Hello students, I am Manjunathan, working as an assistant professor in commerce in JFJC Bangaru Tirupati Kolar. So in the earlier series videos we have seen the deductions, set off and carry forward of losses, and here we will solve the problems on the assessment of individuals, means how to calculate the total income of an individual and the tax liability. We will see the problems here. Assessment of individual, what we need to do? We need to calculate total income and tax liability. The format, particulars, year, name of the assessee, residential status, assessment year, previous year, particulars, two amount column you can have. So as we know, there are 5 heads of income. Already we have computed the taxable income from salary, taxable income from house property, taxable income from business or profession, taxable income from capital gain. So here we should consider, we should exclude long term capital gain and short term capital gain liable for STT, because on this long term capital gain and STCG liable for STT, no deduction can be claimed. So we will not include here, and we will add or include at the last. And taxable income from other sources, here excluding casual income. So in the casual incomes also no deduction can be deductible, hence this we will not include here, we will add at the last. It means after the deduction, whatever the other total income left out, for that we are going to add. If we aggregate all these 5 heads of income, we will call gross total income. And before this, we will apply the set off and carry forward of losses provisions. So if there is any loss from one head of income, we can adjust against the same head of income, if any. If not, other heads of income available. If not, then we are going to carry forward. So we will get other gross total income, then less deduction under section 80C2, 80U, which are eligible. Balance will be other total income. For that, we are going to add casual income, which we have not included here, and long term capital gain, short term capital gain, which is liable for STT. So, recognize stock exchange in the Yenadro securities na sale madiddo, adu anta assets shares in the securities less than 1 year assets yetraidre, aduna short term capital asset, adrinda varadna short term capital gain liable for STT. Then, any deemed incomes. So, namage total income barate, so adu or net income antanu karithivi. So STT in the securities transaction tax, LTCG long term capital gain, STCG short term capital gain. So total income admele, next now calculate madbekagirodu tax liability. So tax liability, here there are special rates, that is casual incomes, whatever the winning from lottery, card games, crossword puzzle, the other games, 30% rate of tax is applicable. Tax on unexplained cash credit, investment, unexplained money or unexplained expenditure. It means all these are deemed incomes. See any, so nimge enu income ellinda bantu, nimma hesaralli investment ide, income ellinda nimge income arise aitu adana heladakagta illa. Nimma expenditure madidira adre income yav source bandide anta neevu disclose madakagtilla. So ivellana navu unexplained deemed incomes anta karithivi, adakke special rate 30% tax agutte. Tax on long term capital gain 20% tax agutte. Long term capital gain liable for STT, securities transaction tax under section 111A. So earlier up to last assessment year 2018-19 varugu idu exemption itto under section 10 subsection 38, but from the current assessment year, that is 2019-20, above rupees 1 lakh it is taxable. It means up to 1 lakh rupees exemption sigutte, adakkina jaasti idre 10% tax kattbekagutte. Next, tax on short term capital gain liable for STT, listed equity shares irutte adrinda bara short term capital gain special rate 15% agutte. Inel uldirutte balance income, balance of the income or other taxable income as per the slab rates. So ee slab rates ide, yenadu slab rates anna navu munde nodana. So ಇದು tax ನ total ಅಂಗ ಮಾಡ್ತೀವಿ. ನೆಕ್ಸ್ಟ್ ರಿಬೇಟ್. ಸೊ ರಿಬೇಟ್ ಅಪ್ಲಿಕಬಿಲಿಟಿ ಆದರೆ ಲೆಸ್ ಮಾಡಬೇಕು ಅಂದರೆ ಸೆಕ್ಷನ್ 87A, ವಿ ವಿಲ್ ಸಿ ವಾಟ್ ಈಸ್ ದಟ್ ರಿಬೇಟ್. ನೆಕ್ಸ್ಟ್ ನಮಗೆ ಟೋಟಲ್ ಟ್ಯಾಕ್ಸ್ ಸಿಗುತ್ತೆ, ಟ್ಯಾಕ್ಸ್ ಸಿಕ್ಕಿದ ಮೇಲೆ ಸರ್ಚಾರ್ಜ್ ಆ್ಯಡ್ ಮಾಡ್ತೀವಿ, ಸರ್ಚಾರ್ಜ್ ಇಫ್ ಅಪ್ಲಿಕಬಲ್. ಸೊ ಸರ್ಚಾರ್ಜು ಯಾವಾಗ ಅಪ್ಲಿಕಬಲ್ ಆಗುತ್ತೆ ಅದನ್ನು ಮುಂದೆ ನೋಡೋಣ.
ಅದಾದಮೇಲೆ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಕಂಪಲ್ಸರಿಲಿ ಅಟ್ 4% ಆಫ್ ದ ಇನ್ಕಮ್ ಟ್ಯಾಕ್ಸ್ ಆ್ಯಂಡ್ ಸರ್ಚಾರ್ಜ್ ಎರಡೂ ಸೇರಿ ಅದ್ರ ಮೇಲೆ ನಾವು ಸೆಸ್ನ 4% ಹಾಕಬೇಕಾಗತ್ತೆ. ದೆನ್ ಟೋಟಲ್ ಟ್ಯಾಕ್ಸ್ ಸಿಗುತ್ತೆ, ಟೋಟಲ್ ಟ್ಯಾಕ್ಸ್ ಲಯಬಿಲಿಟಿ. ಇದರಲ್ಲಿ ನಾವೇನಾದ್ರು ರಿಟರ್ನ್ ಆಫ್ ಇನ್ಕಮ್ನ ಲೇಟಾಗಿ ಫೈಲ್ ಮಾಡಿದ್ರೆ, ಅಂದರೆ ಡ್ಯೂ ಡೇಟ್ ಆದಮೇಲೆ ಫೈಲ್ ಮಾಡಿದ್ರೆ ಇಂಟ್ರೆಸ್ಟ್ ಅಪ್ಲೈ ಆಗುತ್ತೆ, ಪೆನಾಲ್ಟಿ ಅಪ್ಲೈ ಆಗುತ್ತೆ, ಅದನ್ನು ಆ್ಯಡ್ ಮಾಡ್ತೀವಿ. ಫೈನಲಿ ಏನಾದ್ರು ನಾವು ಟ್ಯಾಕ್ಸ್ ಪೇ ಮಾಡಿದರೆ, ಯಾವಾಗ ಟ್ಯಾಕ್ಸ್ ಪೇ ಮಾಡಿರ್ತೀವಿ ಅಂದರೆ ನಮ್ಮದು ಟಿ ಡಿ ಎಸ್ ಆಗಿರುತ್ತೆ, ಟ್ಯಾಕ್ಸ್ ಡಿಡಕ್ಟೆಡ್ ಅಟ್ ಸೋರ್ಸ್ ಆಗಿರ್ಬೋದು, ಆರ್ ಎನಿ ಅಡ್ವಾನ್ಸ್ ಇನ್ಕಮ್ ಟ್ಯಾಕ್ಸ್. ವಿ ಹ್ಯಾವ್ ಟು ಪೇ ಅಡ್ವಾನ್ಸ್ ಇನ್ಕಮ್ ಟ್ಯಾಕ್ಸ್ ಇನ್ ದ 4 ಇನ್ಸ್ಟಾಲ್ಮೆಂಟ್ಸ್. ಇಫ್ ಅವರ್ ಟ್ಯಾಕ್ಸ್ ಲಯಬಿಲಿಟಿ ಈಸ್ ಎಕ್ಸೀಡಿಂಗ್ ದ 10,000 ರುಪೀಸ್, ದೆನ್ ಕಂಪಲ್ಸರಿಲಿ ವಿ ಹ್ಯಾವ್ ಟು ಪೇ ಅಡ್ವಾನ್ಸ್ ಟ್ಯಾಕ್ಸ್. ದೆನ್ ಎನಿ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಪೇಯ್ಡ್, ಆಲ್ ದ ಟ್ಯಾಕ್ಸ್ ಪೇಯ್ಡ್ ಟು ದ ಗೌರ್ಮೆಂಟ್ ಡಿಡಕ್ಟ್. ಇಫ್ ಎನಿ ಪಾಸಿಟಿವ್ ಅಮೌಂಟ್ ಇಟ್ ಶುಡ್ ಬಿ ಟ್ಯಾಕ್ಸ್ ಪೇಯಬಲ್ ಬ್ಯಾಲೆನ್ಸ್ ಟ್ಯಾಕ್ಸ್ ಪೇಯಬಲ್. ಇಫ್ ಇಟ್ ಈಸ್ ನೆಗೆಟಿವ್ ಇಟ್ ಮೀನ್ಸ್ ವಿ ಹ್ಯಾವ್ ಆಲ್ರೆಡಿ ಪೇಯ್ಡ್ ಎಕ್ಸೆಸ್, ದೆನ್ ಬ್ಯಾಲೆನ್ಸ್ ಆಫ್ ಟ್ಯಾಕ್ಸ್ ರೀಫಂಡಬಲ್. ಸೊ ಗೌರ್ಮೆಂಟ್ ಹ್ಯಾಸ್ ಟು ರೀಫಂಡ್ ಟು ದ ಅಸೆಸ್ಸಿ. ದಿಸ್ ಈಸ್ ದ ಫಾರ್ಮ್ಯಾಟ್ ವಿ ಆರ್ ಗೋನ್ ಟು ಫಾಲೋ. ಸೊ ಈ ಫಾರ್ಮ್ಯಾಟು ಸೊ ಎಲ್ಲ ಇಂಡಿವಿಜುವಲ್ಸ್ಗೂ ಅಪ್ಲೈ ಆಗುತ್ತೆ, ಈವನ್ ಫರ್ಮ್ಗೂ ಅಪ್ಲೈ ಆಗುತ್ತೆ, ಕಂಪನೀಸ್ಗೂ ಅಪ್ಲೈ ಆಗುತ್ತೆ. ಬಟ್ ದ ವೇ ಆಫ್ ಕ್ಯಾಲ್ಕುಲೇಷನ್ ಆಫ್ ದ ಇನ್ಕಮ್ಸ್ ಅ ಡಿಫ್ರೆನ್ಸ್ ಆ್ಯಂಡ್ ಫ್ಯೂ ಪ್ರೊವಿಷನ್ಸ್ ಆರ್ ವಿಚ್ ಮೇ ನಾಟ್ ಬಿ ಅಪ್ಲಿಕೇಬಲ್, ದಟ್ಸ್ ಆಲ್. ಸೊ ದ ರೇಟ್ ಆಫ್ ಟ್ಯಾಕ್ಸ್ ಅಪ್ಲಿಕೇಬಲ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2019-20. ಸೊ ಇಲ್ಲಿ ನಾವು ಸ್ಪೆಸಿಫಿಕಲಿ ಇಯರ್ ವಿ ಆರ್ ಗೋಯಿಂಗ್ ಟು ಸಿ ಇಂಡಿವಿಜುವಲ್ ಅಸೆಸ್ಸಿ ಓನ್ಲಿ. ಆ್ಯಂಡ್ ದೀಸ್ ಟ್ಯಾಕ್ಸ್ ರೇಟ್ಸ್ ಅಪ್ಲಿಕೇಬಲ್ ಟು ಎಚ್ ಇ ಎಫ್, ಅಸೋಸಿಯೇಷನ್ ಆಫ್ ಪರ್ಸನ್ಸ್, ಬಾಡಿ ಆಫ್ ಇಂಡಿವಿಜುವಲ್ ಆ್ಯಂಡ್ ಆರ್ಟಿಫಿಷಿಯಲ್ ಪರ್ಸನ್ಸ್. ಸೊ ಇಯರ್ ದ ಅಸೆಸ್ಸೀಸ್ ಆರ್ ಕ್ಲಾಸಿಫೈಡ್ ಇನ್ ಟು 3 ಕ್ಯಾಟಗರಿ: ಹೂ ಆರ್ ಏಜ್ಡ್ ಲೆಸ್ ದ್ಯಾನ್ 60 ಇಯರ್ಸ್, ಹೂ ಆರ್ ಏಜ್ಡ್ ಎಬೋ 60 ಇಯರ್ಸ್ ಬಟ್ ಲೆಸ್ ದ್ಯಾನ್ 80 ಇಯರ್ಸ್, ಆ್ಯಂಡ್ ಹೂ ಆರ್ ಏಜ್ಡ್ ಎಬೋ 80 ಇಯರ್ಸ್. ಸೊ ಯಾರು 60 ಇಯರ್ಸ್ಗಿನ್ನ ಒಳಗಡೆ ಇದ್ದಾರೆ ಅವರನ್ನು ನಾನ್ ಸೀನಿಯರ್ ಸಿಟಿಸನ್ಸ್ ಅಂತ ಕರಿತೀವಿ, ಯಾರು 60 ಇಯರ್ಸಿಂದ 80 ಇಯರ್ಸ್ ಒಳಗಡೆ ಇದ್ದಾರೆ ಅವ್ರನ್ನ ಸೀನಿಯರ್ ಸಿಟಿಸನ್ಸ್ ಅಂತ ಕರಿತೀವಿ, ಯಾರು 80 ಇಯರ್ಸ್ಗಿನ್ನ ಏಜ್ ಕ್ರಾಸ್ ಆಗಿದೆ ಅವ್ರನ್ನ ಸೂಪರ್ ಸೀನಿಯರ್ ಸಿಟಿಸನ್ಸ್ ಅಂತ ಕರಿತೀವಿ. ಇದನ್ನು ನಾವು ಸ್ಲ್ಯಾಬ್ ರೇಟ್ಸ್ ಅಂತ ಕರಿತೀವಿ. ಸೊ ಎವ್ರಿ ಇಯರ್ ಬಡ್ಜೆಟಲ್ಲಿ ಯೂನಿಯನ್ ಫಿನಾನ್ಸ್ ಮಿನಿಸ್ಟರ್ ಈ ಸ್ಲ್ಯಾಬ್ಸ್ಗೆ ಅಮೆಂಡ್ಮೆಂಟ್ಸ್ ಮಾಡ್ತಾರೆ, ದಟ್ ಈಸ್ ಗೋಯಿಂಗ್ ಟು ಬಿ ಅಪ್ಲಿಕೇಬಲ್ ಫಾರ್ ದ ಪರ್ಟಿಕ್ಯುಲರ್ ಅಸೆಸ್ಮೆಂಟ್ ಇಯರ್. ನಾವು ಸೊ ಇಯರ್ ಟ್ಯಾಕ್ಸ್ ರೇಟ್ಸ್ ಅಪ್ಲಿಕೇಬಲ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2019-20 ಫಾರ್ ನಾನ್ ಸೀನಿಯರ್ ಸಿಟಿಸನ್ಸ್ ಅಪ್ ಟು 2,50,000 ನಿಲ್ ನೋ ಟ್ಯಾಕ್ಸ್ ಈಸ್ ಅಪ್ಲಿಕೇಬಲ್. ಇಟ್ ಮೀನ್ಸ್ ಬೇಸಿಕ್ ಎಕ್ಸೆಂಪ್ಷನ್ ಅಪ್ ಟು 2.5 ಲಕ್ಷವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಇದು ಯಾವ ಇನ್ಕಮ್ ತಗೋಬೇಕಂದ್ರೆ ನಾವು ಏನು ಈ ಟೋಟಲ್ ಇನ್ಕಮ್ನ ಮಾಡಿದ್ದೀವಿ, ಈ ಟೋಟಲ್ ಇನ್ಕಮ್ ಏನು ಬಂದಿದೆ, ಈ ಟೋಟಲ್ ಇನ್ಕಮ್ನ ಕನ್ಸಿಡರ್ ಮಾಡಬೇಕಾಗತ್ತೆ. ಆ ಟೋಟಲ್ ಇನ್ಕಮಲ್ಲಿ 2.5 ಲಕ್ಷವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಅದಾದಮೇಲೆ 2.5 ಲಕ್ಷದ 1 ರೂಪಾಯಿಂದ 5 ಲಕ್ಷವರೆಗೂ 5% ಟ್ಯಾಕ್ಸ್ ಕಟ್ಟಬೇಕು. 5 ಲ್ಯಾಕ್ಸಿಂದ 10 ಲ್ಯಾಕ್ಸ್ಗೆ 20% ಕಟ್ಟಬೇಕು. ಎಬೋ 10 ಲ್ಯಾಕ್ಸ್ ಎಷ್ಟಾದರೂ ಇರಲಿ 30% ಟ್ಯಾಕ್ಸ್ ರೇಟ್ನ ಕಟ್ಟಬೇಕಾಗತ್ತೆ. ಇದು ನಾನ್ ಸೀನಿಯರ್ ಸಿಟಿಸನ್. ನೆಕ್ಸ್ಟ್ ಸೀನಿಯರ್ ಸಿಟಿಸನ್ಸ್, ಸೊ ಓವರ್ ಆಲ್ ಏಜ್ ಬಿಟ್ವೀನ್ 60 ಇಯರ್ಸ್ ಆ್ಯಂಡ್ 80 ಇಯರ್ಸ್, ಅಪ್ ಟು 3 ಲ್ಯಾಕ್ ನಿಲ್. ಸೊ 3 ಲ್ಯಾಕ್ವರೆಗೂ ಎಕ್ಸಿಮಿಷನ್ ಸಿಗುತ್ತೆ. 3 ಲ್ಯಾಕ್ ಟು 5 ಲ್ಯಾಕ್ 5%, 5 ಲ್ಯಾಕ್ ಟು 10 ಲ್ಯಾಕ್ 20%, ಎಬೋ 10 ಲ್ಯಾಕ್ 30%. ಸೊ ಸೂಪರ್ ಸೀನಿಯರ್ ಸಿಟಿಸನ್ ಎಬೋ 80 ಇಯರ್ಸ್ ಯಾರಿರ್ತಾರೆ ಅವರಿಗೆ ಅಪ್ ಟು 5 ಲ್ಯಾಕ್ ರುಪೀಸ್ ನಿಲ್. 5 ಲಕ್ಷವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ, 5 ಲಕ್ಷವರೆಗೂ ಎಕ್ಸಿಮಿಷನ್ ಸಿಗುತ್ತೆ. ನೆಕ್ಸ್ಟ್ 5 ಲ್ಯಾಕ್ ಟು 10 ಲ್ಯಾಕ್ಸ್ 20% ಟ್ಯಾಕ್ಸ್ ರೇಟ್, ಎಬೋ 10 ಲ್ಯಾಕ್ಸ್ ಇಟ್ ಈಸ್ 30%. ಸೊ ಇದು ಟ್ಯಾಕ್ಸ್ ರೇಟ್ ಅಪ್ಲೈ ಆಗುತ್ತೆ. ನಮಗೆ ಗೊತ್ತಿರಬೇಕು ಬೇಸ್ಡ್ ಆನ್ ದ ಏಜ್ ಆಫ್ ದ ಅಸೆಸ್ಸಿ ದೀಸ್ ಟ್ಯಾಕ್ಸ್ ರೇಟ್ಸ್ ಆರ್ ಅಪ್ಲಿಕೇಬಲ್. ಸೊ ಒಂದು ನೆನ್ಪಿಟ್ಕೊಳ್ಳಿ, ನಾನ್ ಸೀನಿಯರ್ ಸಿಟಿಸನ್ಗೆ 2.5 ಲಕ್ಷವರೆಗೂ ಎಕ್ಸಿಮಿಷನ್ನು, ಸೀನಿಯರ್ ಸಿಟಿಸನ್ಸ್ಗೆ 3 ಲಕ್ಷವರೆಗೂ, ಸೂಪರ್ ಸೀನಿಯರ್ ಸಿಟಿಸನ್ಸ್ಗೆ 5 ಲಕ್ಷವರೆಗೂ ಎಕ್ಸೆಂಪ್ಷನ್ ಸಿಗುತ್ತೆ. ನೆಕ್ಸ್ಟ್ ರಿಬೇಟ್ ಅಂಡ್ ಸೆಕ್ಷನ್ 87A. ಸೊ ಏನು ಇದು ರಿಬೇಟ್ ಅಂತ ಹೇಳಿದ್ರೆ ಅದನ್ನು ನೆಕ್ಸ್ಟ್ ಡೀಟೇಲಾಗಿ ನೋಡೋಣ. ಇಲ್ಲಿ ಸರ್ಚಾರ್ಜ್ ಯಾವಾಗ ಅಪ್ಲೈ ಆಗುತ್ತೆ ಅಂದರೆ, ಏನು ನಮ್ಮ ಟೋಟಲ್ ಇನ್ಕಮ್ ಏನಿದೆ ಆ ಟೋಟಲ್ ಇನ್ಕಮ್ 50 ಲಕ್ಷಕ್ಕಿಂತ ಕ್ರಾಸ್ ಆದರೆ, ಸೊ ಟೋಟಲ್ ಇನ್ಕಮ್ ಒಬ್ಬ ವ್ಯಕ್ತಿ ಅಸೆಸ್ಸಿದು ಆ ಪ್ರೀವಿಯಸ್ ಇಯರಲ್ಲಿ 50 ಲ್ಯಾಕ್ನ ಕ್ರಾಸ್ ಆದರೆ 10% ಆಫ್ ಇನ್ಕಮ್ ಟ್ಯಾಕ್ಸು ನಾವು ಸರ್ಚಾರ್ಜ್ನ ಪೇ ಮಾಡಬೇಕಾಗತ್ತೆ. ಅದೇ ಅವರ ಟೋಟಲ್ ಇನ್ಕಮ್ ಮೋರ್ ದ್ಯಾನ್ 1 ಕ್ರೋರ್ ಏನಾದರೂ ಜಾಸ್ತಿ ಇದ್ದರೆ, 1 ಕೋಟಿಗಿನ್ನ ಜಾಸ್ತಿ ಇದ್ದರೆ 15%, ಯಾವುದ್ರ ಮೇಲೆ ಅಂದರೆ ಅವರ ಏನು ಟೋಟಲ್ ಇನ್ಕಮ್ ಟ್ಯಾಕ್ಸ್ ಇರುತ್ತೆ ಅದನ್ನ ನಾವು ಟ್ಯಾಕ್ಸ್ ಕಟ್ಟಬೇಕಾಗತ್ತೆ, ಅದನ್ನು ಸರ್ಚಾರ್ಜ್ ಅಂತ ಕರಿತೀವಿ. ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಇಟ್ ಈಸ್ ಕಂಪಲ್ಸರಿ
ಇನ್ಕಮ್ ಟ್ಯಾಕ್ಸ್ ಮತ್ತು ಸರ್ಚಾರ್ಜ್ ಎರಡು ಟೋಟಲ್ ಮಾಡಿ ಅದ್ರ ಮೇಲೆ 4%. ಸೊ ಇದು ಹೆಲ್ತ್ ಇದಕ್ಕೆ ಹೋಗುತ್ತೆ ಮತ್ತು ಎಜುಕೇಷನ್ ಪರ್ಪಸ್ಗೆ ಹೋಗುತ್ತೆ. ಸೊ ಈ 4% ಸೆಸ್ನ ಪೇ ಮಾಡಬೇಕಾಗುತ್ತೆ. ಇದು ಇನ್ಕಮ್ ಟ್ಯಾಕ್ಸ್ ಮತ್ತು ಸರ್ಚಾರ್ಜ್ ಎರಡರ ಮೇಲೂ ಅಪ್ಲೈ ಆಗುತ್ತೆ. ಏನಿದು ರಿಬೇಟ್ ಅಂದರೆ ಆ ರಿಬೇಟ್ನ ನೋಡೋಣ. ಟ್ಯಾಕ್ಸ್ ರಿಬೇಟ್, ಸೊ ದಿಸ್ ಟ್ಯಾಕ್ಸ್ ರಿಬೇಟ್ ವಾಸ್ ಇಂಟ್ರಡ್ಯೂಸ್ ಫ್ರಮ್ ದ ಇಯರ್ 2013 ಇನ್ ಆರ್ಡರ್ ಟು ಗಿವ್ ದ ಟ್ಯಾಕ್ಸ್ ಬೆನಿಫಿಟ್ ಫಾರ್ ದ ಅಸೆಸ್ಸೀಸ್ ಹೂಸ್ ಇನ್ಕಮ್ಸ್ ಆರ್ ನಾಟ್ ಮೋರ್ ದ ಸರ್ಟೈನ್ ಅಮೌಂಟ್. ಸೊ ಯಾವುದು ಇನ್ಕಮ್ ಜಾಸ್ತಿ ಇರೋದಿಲ್ಲ ಅಂಥವ್ರಿಗೆ ಇದನ್ನು ರಿಬೇಟ್ ಯೂಸ್ ಆಗಲಿ ಅಂತ ಮಾಡಿದ್ರು. ಆ್ಯಸ್ ಪರ್ ದ ಫಿನಾನ್ಸ್ ಬಿಲ್ 2018, ಸೊ ಯಾರ್ದು ಟೋಟಲ್ ಇನ್ಕಮ್ 350,000 ಕಡಿಮೆ ಇರುತ್ತೆ, ಸೊ ಯುವರ್ ದ ಅಸೆಸ್ಸೀಸ್ ಟೋಟಲ್ ಇನ್ಕಮ್ ಈಸ್ ಲೆಸ್ ದ್ಯಾನ್ 350,000 ಪರ್ ಆ್ಯನಮ್, ದಿ ವಿಲ್ ಎಲಿಜಿಬಲ್ ಟು ಕ್ಲೈಮ್ ದ ರಿಬೇಟ್ ಅಂಡರ್ ಸೆಕ್ಷನ್ 87A. ಸೊ ಫಸ್ಟ್ ಕಂಡೀಷನ್, ಅಸೆಸ್ಸಿ ಅವ್ರದ್ದು ಟೋಟಲ್ ಇನ್ಕಮ್ 3.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಇದು ಸ್ಯಾಟಿಸ್ಫೈ ಆದರೆ ಎಷ್ಟಪ್ಪ ಅಮೌಂಟ್ ರಿಬೇಟ್ ಸಿಗುತ್ತೆ ಅಂದರೆ 100% ಆಫ್ ದ ಇನ್ಕಮ್ ಟ್ಯಾಕ್ಸ್ ಲಯಬಿಲಿಟಿ ಆರ್ ಮ್ಯಾಕ್ಸಿಮಮ್ ಲಿಮಿಟ್ ಆಫ್ ರುಪೀಸ್ 2,500, ವಿಚ್ ಎವರ್ ಈಸ್ ಲೆಸ್. ಸೊ ಈಗ ಎಷ್ಟು 100% ಆಫ್ ಇನ್ಕಮ್ ಟ್ಯಾಕ್ಸ್ ಸಿಗುತ್ತೆ ಆರ್ 2,500 ಮ್ಯಾಕ್ಸಿಮಮ್, ಅಷ್ಟನ್ನು ರಿಬೇಟ್ ತೊಗೊಳ್ಬೋದು. ಸೊ ಇಲ್ಲಿ ಎಕ್ಸಾಂಪಲಲ್ಲಿ ನೋಡೋಣ. ಎಕ್ಸಾಂಪಲ್, ಇಫ್ ಮಿಸ್ಟರ್ ಎಕ್ಸ್ ಆ್ಯಸ್ 3 ಲ್ಯಾಕ್ ಇನ್ಕಮ್ ಇದ್ದರೆ, 3 ಲ್ಯಾಕ್ ಅಂದರೆ ಅಪ್ ಟು ಇಲ್ಲಿ ಎಲ್ಲರದು, ಸೀನಿಯರ್ ಸಿಟಿಸನು ಅಲ್ಲ, ಸೂಪರ್ ಸೀನಿಯರ್ ಸಿಟಿಸನು ಅಲ್ಲ, ಸೀನಿಯರ್ ಸಿಟಿಸನ್ ಅಂತ ಅಂದರೆ ಏಜು 60 ಇಯರ್ಸ್ಗಿಂತ ಕಡಿಮೆ ಇದೆ, 3 ಲ್ಯಾಕ್ ಇದೆ, ಅಪ್ ಟು 2,50,000 ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಸೊ ಇನ್ನು ಎಕ್ಸ್ಟ್ರಾ ಇರೋದು 3 ಲ್ಯಾಕಲ್ಲಿ 2,50,000 ಹೋದರೆ ಇನ್ನು 50,000, ಆ 50,000ಕ್ಕೆ 5% ಅಂದರೆ 2,500 ಇನ್ಕಮ್ ಟ್ಯಾಕ್ಸ್ ಬರುತ್ತೆ. 100% ಆಫ್ ಇನ್ಕಮ್ ಟ್ಯಾಕ್ಸ್ ಆರ್ ರಿಬೇಟ್ ಮ್ಯಾಕ್ಸಿಮಮ್ 2,500, ಎರಡರಲ್ಲಿ ಕಡಿಮೆ ಇರೋದು ಎರಡು ಈಕ್ವಲ್ ಇದೆ. ಸೊ ಇದರಿಂದ ಇದು ಲೆಸ್ ಆಗುತ್ತೆ. ಸೊ ಬ್ಯಾಲೆನ್ಸ್ ಏನು ಟ್ಯಾಕ್ಸ್ ಪೇ ಮಾಡೋ ಆಗಿಲ್ಲ. 3,10,000 ಇದ್ದರೆ, ಸೊ 2,500 ಲೆಸ್ ಮಾಡಿದ್ರೆ ಇನ್ನು 60,000 ಉಳಿಯುತ್ತೆ, 60,000ಕ್ಕೆ 5% ಅಂದರೆ 3,000, 2,500 ಮ್ಯಾಕ್ಸಿಮಮ್ ಲಿಮಿಟ್ ತೊಗೊಳ್ಬೋದು, 3,000ದಲ್ಲಿ 2,500 ಹೋದರೆ ಇನ್ನು 500 ರೂಪಾಯಿಗೆ ಟ್ಯಾಕ್ಸ್ ಕಟ್ಟಬೇಕು. 3,20,000 ಆದಾಗ 3,500 ಟ್ಯಾಕ್ಸ್ ಬರುತ್ತೆ, 2,500 ಮ್ಯಾಕ್ಸಿಮಮ್ ರಿಬೇಟ್ ತೊಗೋಬೋದು, ಇನ್ನು 1,000 ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು. ಅದೇ ರೀತಿ 3,30,000 ಆದಾಗ 4,000 ಟ್ಯಾಕ್ಸ್ ಆಗುತ್ತೆ, ಮ್ಯಾಕ್ಸಿಮಮ್ 2,500 ರಿಬೇಟ್, 1,500 ಟ್ಯಾಕ್ಸ್ ಕಟ್ಟಬೇಕು. 3,40,000 ಆದಾಗ 4,500, 2,500 ರಿಬೇಟ್ ತೊಗೋಬೋದು, ಇನ್ನು 2,000 ಟ್ಯಾಕ್ಸ್ ಕಟ್ಟಬೇಕು. ಅದೇ 5 ಲಕ್ಷ ಆದಾಗ, ಸೊ ಇಲ್ಲಿ ನಾವು ಮ್ಯಾಕ್ಸಿಮಮ್ ಅವರ ಇನ್ಕಮ್ ಎಷ್ಟು ಒಳಗಡೆ ಇರಬೇಕಂದ್ರೆ 3,5 ಲಕ್ಷಕ್ಕಿಂತ ಒಳಗಡೆ ಇರಬೇಕು. 3,5 ಲಕ್ಷ ಇದ್ದಾಗ 5,000 ಟ್ಯಾಕ್ಸ್ ಬರುತ್ತೆ, 2,500 ವರೆಗೂ ರಿಬೇಟ್ ಸಿಗುತ್ತೆ, ಇನ್ನು 2,500 ಟ್ಯಾಕ್ಸ್ ಕಟ್ಟಬೇಕು. ಸೊ ಇಲ್ಲಿ ನೋಡ್ಬೋದು 4 ಲಕ್ಷ ಇನ್ಕಮ್ ಇದೆ. ಸೊ 4 ಲಕ್ಷ ಇನ್ಕಮ್ ಇದ್ದಾಗ 2,500 ಹೋದರೆ ಇನ್ನು 1,500, ಅದಕ್ಕೆ 5% ಅಂದರೆ 7,500 ಟ್ಯಾಕ್ಸ್ ಆಗುತ್ತೆ. ಸೊ ಇಲ್ಲಿ ರಿಬೇಟ್, ಟೋಟಲ್ ಇನ್ಕಮ್ 3,5 ಲಕ್ಷ ಕ್ರಾಸ್ ಆಗಿದೆ, ಸೊ ರಿಬೇಟ್ ಏನು ಅಪ್ಲೈ ಆಗಲ್ಲ, ನಿಲ್. ಸೊ ಫುಲ್ 7,500 ಟ್ಯಾಕ್ಸ್ ಕಟ್ಟಬೇಕು. 5 ಲಕ್ಷ ಇದ್ದಾಗ 12,500 ಟ್ಯಾಕ್ಸ್ ಬರುತ್ತೆ, ರಿಬೇಟ್ 3,5 ಲಕ್ಷ ಎಕ್ಸೀಡ್ ಆಗಿರೋದ್ರಿಂದ ಯಾವುದೇ ರೀತಿ ರಿಬೇಟ್ ಅಪ್ಲೈ ಆಗಲ್ಲ. ಸೊ ದೇ ಹ್ಯಾವ್ ಟು ಪೇ ಕಂಪಲ್ಸರಿಲಿ ದಿಸ್ 12,500. ದಿಸ್ ಈಸ್ ಅವರ್ ದ ರಿಬೇಟ್ ಈಸ್ ಗೋಯಿಂಗ್ ಟು ಬಿ ಅಪ್ಲಿಕೇಬಲ್. ಯಾವ ರೀತಿ ನಾವು ಅದನ್ನು ಕ್ಯಾಲ್ಕುಲೇಟ್ ಮಾಡ್ಬೋದು, ಯಾರ್ಯಾರಿಗೆ ಅಪ್ಲೈ ಆಗುತ್ತಂದರೆ, ರಿಬೇಟ್ ಈಸ್ ಅಪ್ಲಿಕೇಬಲ್ ಓನ್ಲಿ ಫಾರ್ ದ ರೆಸಿಡೆಂಟ್ ಇಂಡಿಯನ್ಸ್. ಸೊ ಯಾರು ರೆಸಿಡೆಂಟ್ಸ್ ಇದ್ದಾರೆ ಅವ್ರಿಗೆ ಮಾತ್ರ, NRIs ಅಪ್ಲೈ ಆಗಲ್ಲ, HUF ಅಪ್ಲೈ ಆಗಲ್ಲ, ಅಸೋಸಿಯೇಷನ್ ಆಫ್ ಪರ್ಸನ್ ಆರ್ ಬಾಡಿ ಆಫ್ ಇಂಡಿವಿಜುವಲ್ ಆರ್ ಫರ್ಮ್ ಎಕ್ಸೆಟ್ರಾ ಅವ್ರಿಗೆ ಅಪ್ಲೈ ಆಗಲ್ಲ. ಸೊ ಇದು ಏಜ್ 60 ಇಯರ್ಸ್ ಆ್ಯಂಡ್ 80 ಇಯರ್ಸ್, ಸೊ ಅವ್ರನ್ನ ಈ ರಿಬೇಟ್ಗೆ ಕನ್ಸಿಡರ್ ಮಾಡ್ತಾರೆ. ಸೊ ಸೂಪರ್ ಸೀನಿಯರ್ ಸಿಟಿಸನ್ನ ಇಲ್ಲಿ ಕನ್ಸಿಡರ್ ಮಾಡಲ್ಲ, 60 ಟು 80 ಇಯರ್ಸ್ ಒಳಗಡೆ ಇರಬೇಕು, ಇಲ್ಲ ನಾನ್ ಸೀನಿಯರ್ ಸಿಟಿಸನ್ ಅಪ್ ಟು 80 ಇಯರ್ಸ್ ಒಳಗಡೆ ಇರೋರು ಇದನ್ನು ಕ್ಲೈಮ್ ಮಾಡ್ಬೋದು. ಸೂಪರ್ ಸೀನಿಯರ್ ಸಿಟಿಸನ್ಸ್ಗೆ ಅಂದರೆ 80 ಇಯರ್ಸ್ಗಿಂತ ಜಾಸ್ತಿ ಇರೋರಿಗೆ ಇಲ್ಲಿ ಯಾವುದೇ ರೀತಿ ರಿಬೇಟ್ ಅಪ್ಲೈ ಆಗಲ್ಲ, ಬಿಕಾಸ್ ಆಲ್ರೆಡಿ ಅವ್ರಿಗೆ 5 ಲ್ಯಾಕ್ಸ್ವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಆ್ಯಂಡ್ ವಾಟ್ ಈಸ್ ದ ಮ್ಯಾಕ್ಸಿಮಮ್ ರಿಬೇಟ್? 2,500 ಆರ್ 100% ಆಫ್ ದ ಟ್ಯಾಕ್ಸ್ ಲಯಬಿಲಿಟಿ, ವಿಚ್ ಎವರ್ ಈಸ್ ಲೆಸ್. ಸೊ ಯಾವುದ್ರ ಮೇಲೆ ಇಲ್ಲಿ ಸೆಸ್ ಆ್ಯಡ್ ಮಾಡೋದಕ್ಕೆ ಮುಂಚೆ ತೊಗೋಬೇಕಾ, ಇಲ್ಲ ಸೆಸ್ ಆ್ಯಡ್ ಮಾಡಾದ್ಮೇಲೆ ತೊಗೋಬೇಕಂದ್ರೆ, ಬಿಫೋರ್ ಆ್ಯಡಿಂಗ್ ಸೆಸ್ ಫಸ್ಟ್ ವಿ ನೀಡ್ ಟು ಕ್ಯಾಲ್ಕುಲೇಟ್ ನೆಟ್ ಗ್ರಾಸ್ ಟೋಟಲ್ ಇನ್ಕಮ್, ನೆಕ್ಸ್ಟ್ ಲೆಸ್ ದ ಡಿಡಕ್ಷನ್ ಅಂಡರ್ ಸೆಕ್ಷನ್ 80C to 80U, ವಿಲ್ ಗೆಟ್ ಟೋಟಲ್ ಇನ್ಕಮ್, ಔಟ್ ಆಫ್ ದ ಟೋಟಲ್ ಇನ್ಕಮ್ ಲೆಸ್ ಬೇಸಿಕ್ ಎಕ್ಸಂಪ್ಷನ್ ಲಿಮಿಟ್ ಆ್ಯಂಡ್ ದ ಟ್ಯಾಕ್ಸ್ ಇನ್ಕಮ್ ಈಸ್ ಗೋಯಿಂಗ್ ಟು ಬಿ ಅರೈವ್ಡ್, ಕ್ಯಾಲ್ಕುಲೇಟ್ ದ ಟ್ಯಾಕ್ಸ್ ಬೇಸ್ಡ್ ಆನ್ ಅಪ್ಲಿಕಬಿಲಿಟಿ ಆಫ್ ದ ಟ್ಯಾಕ್ಸ್ ಲ್ಯಾಬ್ಸ್, ಡಿಡಕ್ಟ್ ದ ಅಮೌಂಟ್ ಆಫ್ ರಿಬೇಟ್ ಆ್ಯಂಡ್ ವಾಟ್ ಎವರ್ ದ ಬ್ಯಾಲೆನ್ಸ್ ಲೆಫ್ಟ್ ಔಟ್ ಫಾರ್ ದಟ್ ಯು ಆ್ಯಡ್ ದ ಎಜುಕೇಷನ್ ಹೈಯರ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಆಫ್ 4%. ಇದು ಸೆಸ್ ಬಗ್ಗೆ, ವಿಲ್ ಸಿ ಆ್ಯನ್ ಎಕ್ಸಾಂಪಲ್. ದ ಟೋಟಲ್ ಇನ್ಕಮ್ ಆಫ್ ಮಿಸ್ಟರ್ ಪಿ
is 3,40,000, is 47 years, so non-senior citizen, up to 2,50,000, tax is exempted. So 3,40,000 ಅಲ್ಲಿ 2,50,000 ಹೋದರೆ ಇನ್ನು ಬ್ಯಾಲೆನ್ಸ್ ಉಳಿದಿದ್ದು 90,000, 90,000ಗೆ 5% ಅಂದರೆ 4,500. ಸೊ ಇಲ್ಲಿ ಅವರ ಗ್ರಾಸ್ ಟೋಟಲ್ ಇನ್ಕಮ್ 3,50,000ಗಿಂತ ಕಡಿಮೆ ಇದೆ, ಸೊ ರಿಬೇಟ್ ಎಲಿಜಿಬಿಲಿಟಿ ಸಿಗುತ್ತೆ. ಸೊ ಎಷ್ಟು ರಿಬೇಟ್ ಸಿಗುತ್ತೆ? 100% ಆಫ್ ಇನ್ಕಮ್ ಟ್ಯಾಕ್ಸ್ ಅಂದರೆ 4,500, ಓವರ್ ಆರ್ ಮ್ಯಾಕ್ಸಿಮಮ್ ಲಿಮಿಟ್ 2,500, ವಿಚ್ ಅವರ್ ಈಸ್ ಲೆಸ್. ಸೊ ಇಲ್ಲಿ ಕಡಿಮೆ ಇರೋದು 2,500 ಕಡಿಮೆ ಇದೆ. ಸೊ 4,500ದಲ್ಲಿ 2,500 ಹೋದರೆ ಇನ್ನು 2,000 ಟ್ಯಾಕ್ಸ್ ಉಳಿಯುತ್ತೆ, ಅದನ್ನು ಕಟ್ಟಬೇಕು. ಇದರ ಮೇಲೆ ಆ್ಯಡ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಆಫ್ 4%. ಸೊ 4% ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಅಪ್ಲೈ ಆಯಿತು. ಸೊ 2,000ಗೆ 4% ಅಂದರೆ 80 ರುಪೀಸ್, ಟೋಟಲ್ ಈ ನೀಡ್ಸ್ ಟು ಪೇ 2,080 ರುಪೀಸ್ ಆಸ್ ಎ ಟ್ಯಾಕ್ಸ್ ಲಯಬಿಲಿಟಿ. ಎಕ್ಸಾಂಪಲ್ ನಂಬರ್ 2, ಮಿಸ್ಟರ್ ಎಕ್ಸ್, ಈಸ್ ಟೋಟಲ್ ಇನ್ಕಮ್ ಈಸ್ 2,70,000, ಈ ಈಸ್ ಏಜ್ 50 ಇಯರ್ಸ್, ಸೊ ಈ ಈಸ್ ಆಲ್ಸೋ ನಾನ್ ಸೀನಿಯರ್ ಸಿಟಿಸನ್. Total income 2,70,000, deduct basic exemption limit of 2,50,000, the excess amount 20,000 into 5%, it comes to 1,000. So 3,50,000 kadame ide, so rebate apply agutte. So eshtu? 100% of income tax on 1,000 or maximum of 2,500, kadame irodu 1,000 ide, so 1,000 less maadi. So ee reethi naavu rebate na apply madakagutte. Idu assessment year 2019-20 ge. ಅದೇ ನೆಕ್ಸ್ಟ್ ಅಸೆಸ್ಮೆಂಟ್, ಅಸೆಸ್ಮೆಂಟ್ ಇಯರ್ 2020-21ಗೆ ಈ ರಿಬೇಟ್ನ ಮ್ಯಾಕ್ಸಿಮಮ್ 500,000 ನಿಮ್ಮ ಟೋಟಲ್ ಇನ್ಕಮ್ ಇದ್ದರೆ ರಿಬೇಟ್ನ ತೊಗೊಳ್ಬೋದು. ಎಷ್ಟು ರಿಬೇಟ್ ಅಂದರೆ 100% ಆಫ್ ಇನ್ಕಮ್ ಟ್ಯಾಕ್ಸ್ ಓವರ್ ಆರ್ ರುಪೀಸ್ 12,500, ವಿಚ್ ಅವರ್ ಈಸ್ ಲೆಸ್ನ ಅಮೆಂಡ್ಮೆಂಟ್ ಮಾಡಿದ್ದಾರೆ. ಬಟ್ ನಿಮ್ಮ ಎಕ್ಸಾಮ್ಗೆ ಅಪ್ಲೈ ಆಗೋದು 2,500 ಓವರ್ ಆರ್ 100% ಆಫ್ ಟ್ಯಾಕ್ಸ್, ಅದನ್ನು ನೀವು ನೆನ್ಪಿಟ್ಕೋಬೇಕು. ಸೊ ದಿಸ್ ಇಸ್ ದ ಫಾರ್ಮ್ಯಾಟ್ ವಿ ಆರ್ ಸೀನ್ ಡಿಯರ್ ಸ್ಟೂಡೆಂಟ್ಸ್. ಸೊ ವಿಲ್ ಸಾಲ್ವ್ ದ ಪ್ರಾಬ್ಲಮ್ಸ್ ಆನ್ ದ ಟೋಟಲ್ ಇನ್ಕಮ್. ಸೊ ನಾವು ಫಸ್ಟ್ ಈಗ ಎಲ್ಲ ಟೋಟಲ್ ಇನ್ಕಮ್ನ ಕಂಡುಹಿಡಿಯಬೇಕು, ಅದಾದಮೇಲೆ ಟ್ಯಾಕ್ಸ್ ಲಯಬಿಲಿಟಿನ ಮಾಡಬೇಕು. ಅದನ್ನು ನಾವು ಅಸೆಸ್ಮೆಂಟ್ ಆಫ್ ಇಂಡಿವಿಜುವಲ್ಸ್ ಅಂತ ಕರಿತೀವಿ. ಇದೇನು ನೀವು ಫಿಫ್ತ್ ಆ್ಯಂಡ್ ಸಿಕ್ಸ್ತ್ ಸೆಮಿಸ್ಟರ್ ಇನ್ಕಮ್ ಟ್ಯಾಕ್ಸ್ ಎರಡು ಸೆಮಿಸ್ಟ್ರಲ್ಲಿ ಓದ್ತಾ ಇದ್ದೀರಾ, ಎರಡೂ ಸೆಮಿಸ್ಟ್ರದ್ದು ಈಗ ಲಾಸ್ಟ್ ಸೆಮಿಸ್ಟರ್, ಫಿಫ್ತ್ ಸೆಮಿಸ್ಟ್ರಲ್ಲಿ ವಿ ಹವ್ ಲರ್ನ್ಡ್ ಹೌ ಟು ಕ್ಯಾಲ್ಕುಲೇಟ್ ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಸ್ಯಾಲರಿ, ಹೌ ಟು ಕ್ಯಾಲ್ಕುಲೇಟ್ ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ, ರೆಸಿಡೆನ್ಷಿಯಲ್ ಸ್ಟೇಟಸ್, ಇಯರ್, ದ ಅದರ್ ಟೂ ಏಟ್ಸ್ ಆಫ್ ಇನ್ಕಮ್. ಸೊ ಏನು ಸ್ಯಾಲ್ರಿ ಮತ್ತು ಹೌಸ್ ಪ್ರಾಪರ್ಟಿ ಲಾಸ್ಟ್ ಸೆಮ್ಮಲ್ಲಿ ಕಲ್ತಿದ್ರಿ, ಈಗ ಪ್ರಾಫಿಟ್ ಆರ್ ಬೇನ್ಸ್ ಒನ್ ಬಿಸ್ನೆಸ್ ಆರ್ ಪ್ರೊಫೆಷನ್ ಕಲ್ತಿದ್ದೀರಾ, ಕ್ಯಾಪಿಟಲ್ ಗೇನ್ ಕಲ್ತ್ಕೊಂಡಿದ್ದೀರಾ, ಅದರ್ ಸೋರ್ಸಸ್, ಈ ಎಲ್ಲ ಎಡ್ಸ್ ಸೇರಿಸಿದ್ರೆ ಗ್ರಾಸ್ ಟೋಟಲ್ ಇನ್ಕಮ್. ಅದರಿಂದ ನೀವು ಸೆಟ್ ಆಫ್ ಕ್ಯಾರಿ ಫಾರ್ವರ್ಡ್ಸ್ ಪ್ರಾವಿಷನ್ಸ್ ಅಪ್ಲೈ ಮಾಡಿ ನೆಕ್ಸ್ಟು ಡಿಡಕ್ಷನ್ಸ್ನ ಲೆಸ್ ಮಾಡಿದ್ರೆ ಬರೋದು ಟೋಟಲ್ ಇನ್ಕಮ್. ಓಕೆ, ವಿಲ್ ಸಿ ದ ಪ್ರಾಬ್ಲಮ್ಸ್. ಪ್ರಾಬ್ಲಮ್ ನಂಬರ್ ಒನ್, ಕಂಪ್ಯೂಟ್ ದ ಅಮೌಂಟ್ ಆಫ್ ಇನ್ಕಮ್ ಟ್ಯಾಕ್ಸ್ ಪೇಯಬಲ್ ಫಾರ್ ದ ಅಸೆಸ್ಮೆಂಟ್ ಇಯರ್ 2019-20 ಇನ್ ದ ಫಾಲೋಯಿಂಗ್ ಕೇಸಸ್. ಟೋಟಲ್ ಇನ್ಕಮ್ ಆಫ್ ಮಿಸ್ಟರ್ ಅಮರ್ ಗುಪ್ತಾ 3,40,000, ಟೋಟಲ್ ಇನ್ಕಮ್ ಆಫ್ ಮಿಸ್ಸಸ್ ಜ್ಯೋತಿ ಗುಪ್ತಾ 5,20,000, ಟೋಟಲ್ ಇನ್ಕಮ್ ಆಫ್ ಅನಿಮೇಶ್ ದಾಶ್ 6,00,000, ಈ ಈಸ್ ಎ ಸೀನಿಯರ್ ಸಿಟಿಸನ್. ಸೊ ಮೂರು ಕೊಟ್ಟಿದ್ದಾರೆ, ಮೂರನ್ನು ನೋಡೋಣ. ಕೇಸ್ ನಂಬರ್ ಒನ್ ಆಫ್ ಅಮರ್ ಗುಪ್ತಾ, ಕಂಪ್ಯೂಟೇಷನ್ ಆಫ್ ಟ್ಯಾಕ್ಸ್ ಲಯಬಿಲಿಟಿ ಆಫ್ ಮಿಸ್ಟರ್ ಅಮರ್ ಗುಪ್ತಾ. ಟೋಟಲ್ ಇನ್ಕಮ್ 3,40,000 ಇದೆ, ಸೊ ನಮಗೆ ರಿಬೇಟು ಕೂಡ ಅಪ್ಲೈ ಆಗುತ್ತೆ 3,50,000 ಒಳಗಡೆ ಇರೋದ್ರಿಂದ. ಸೊ ಅಪ್ ಟು 2,50,000 ನೋ ಟ್ಯಾಕ್ಸ್. ಸೊ 3,40,000 ಟು 2,50,000 ಹೋದರೆ ಉಳಿದಿದ್ದು 90,000, 90,000ಗೆ 5% ರೇಟ್ ಅಂದರೆ ಸ್ಲ್ಯಾಬ್ ರೇಟ್ ನೋಡಿದ್ವಿ ನಾ ಆಲ್ರೆಡಿ, ಅಪ್ ಟು 5,00,000 5% ಅಪ್ಲೈ ಆಗುತ್ತೆ. ಸೊ 90,000ಗೆ 5% ಅಂದರೆ 4,500. ಸೊ ಲೆಸ್ ರಿಬೇಟ್ ಅಂಡ್ ಸೆಕ್ಷನ್ 87A. ಸೊ ರಿಬೇಟ್ 100% ಆಫ್ ಇನ್ಕಮ್ ಟ್ಯಾಕ್ಸ್ 4,500, ಓವರ್ ಆರ್ ಮ್ಯಾಕ್ಸಿಮಮ್ ಲಿಮಿಟ್ ಆಫ್ ರುಪೀಸ್ 2,500, ಕಡಿಮೆ ಇರೋದು 2,500, ಆ 2,500 ಲೆಸ್ ಮಾಡಿ. ಸೊ 4,500ದಲ್ಲಿ 2,500 ಹೋದರೆ ಇನ್ನು ಉಳಿದಿದ್ದು 2,000 ಬ್ಯಾಲೆನ್ಸ್ ಟ್ಯಾಕ್ಸು. ಇದ್ರ ಮೇಲೆ ನಾವು ಏನಾದ್ರು ಸರ್ಚಾರ್ಜ್ ಅಪ್ಲೈ ಮಾಡ್ತೀವಿ ಯಾವಾಗ, ಇಲ್ಲಿ ಟೋಟಲ್ ಇನ್ಕಮ್ 150,00,000 ಕ್ರಾಸ್ ಆದರೆ 10%, 1 ಕ್ರೋರ್ ಕ್ರಾಸ್ ಆದರೆ 15%. ಇಲ್ಲಿ 3,40,000 ಇದೆ, ಸೊ ಸರ್ಚಾರ್ಜ್ ಅಪ್ಲೈ ಆಗಲ್ಲ. ಸೊ ಓನ್ಲಿ ವಿ ಆರ್ ಗೋಯಿಂಗ್ ಟು ಆ್ಯಡ್ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ ಅಟ್ 4%. 2,000ಗೆ 4% ಅಂದರೆ 80 ರುಪೀಸ್, ಸೊ ಟ್ಯಾಕ್ಸ್ ಪೇಯಬಲ್ 2,080. ಇದು ಮಿಸ್ಟರ್ ಅಮರ್ ಗುಪ್ತಾ. ಸೆಕೆಂಡ್, ಮಿಸ್ಸಸ್ ಜ್ಯೋತಿ ಗುಪ್ತಾ 5,20,000. ಸೊ 5,20,000 ಅಪ್ ಟು 2,50,000, ಇಲ್ಲಿ 5,00,000 ಇನ್ನೂ ಜಾಸ್ತಿ ಇದೆ. ಸೊ ನಾವಿಲ್ಲಿ ನಾವು ಸ್ಲ್ಯಾಬ್ ಮಾಡ್ಕೊಳ್ಳೋಣ. ಯಾವ ರೀತಿ ನಾವು ಸ್ಲ್ಯಾಬ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರೆ ಅಪ್ ಟು 2,50,000. ಸೊ
5 lakh ಒಂದು ಸ್ಲ್ಯಾಬ್ ಅಂತ ನಾವು ಇಲ್ಲಿ ಇದು ಮಾಡ್ಕೋಬೇಕಾಗುತ್ತೆ. 5 lakh ಒಂದು ಸ್ಟೆಪ್ ಒನ್ ಡಿವಿಷನ್ ಅಂತ ಮಾಡ್ಕೋಬೋದು. ಆಮೇಲೆ 5 lakhs ಇಂದ 10 ಲಕ್ಷ, 5 lakh ಟು 10 lakhs, ಇನ್ನೊಂದು ಎಬೋ 10 lakhs. ಸೊ ಇನ್ಕಮ್ನ ನಾವು ಈ ರೀತಿ ಅಂದರೆ ಅಪ್ ಟು 5 lakhs, ಅಪ್ ಟು 5 lakh ಒಂದು, 5 lakh ಇಂದ 10 lakh ಒಂದು, ಮತ್ತು ಎಬೋ 10 lakhs ಒಂದು, ಒಟ್ಟು 3 ಕ್ಯಾಟಗರಿ ಮಾಡ್ಕೊಳ್ಳೋಣ. ಸೊ ಇಲ್ಲಿ ಇನ್ಕಮ್ ಕೊಟ್ಟಿದ್ದಾರೆ 5 lakh 20,000 ಇದೆ. ಸೊ 5 lakh 20,000 ಇರೋದನ್ನ ಈ ಕ್ಯಾಟಗರಿ. ಸೊ ಇಲ್ಲಿ ನಮಗೆ ಸ್ವಲ್ಪ ಹಿಂದೆ ಬಂದರೆ ನಮ್ಗೆ ಗೊತ್ತಾಗುತ್ತೆ. ಸೊ ನಾನಿಲ್ಲಿ ಇದನ್ನು ಒಂದು ಓಕೆ ಅಪ್ ಟು 5 lakhs ಇರೋದ್ರಲ್ಲಿ ಇಲ್ಲಿ ಟೋಟಲ್ ಇನ್ಕಮ್ ಎಷ್ಟಿದೆ ಅವ್ರು ಕೊಟ್ಟಿರೋದು 5 lakh 20,000 ಇದೆ. ಸೊ ನಾವು 5 lakh 20,000ಲ್ಲಿ ಅಪ್ ಟು 5 lakh ಈ ಕ್ಯಾಟಗರಿಗೆ ತೊಗೊಳ್ಳಿ. ಇನ್ನು ಎಕ್ಸ್ಟ್ರಾ 20,000 ಏನಿದೆ ಅದನ್ನು ಈ ಸೆಕೆಂಡ್ ಕ್ಯಾಟಗರಿಗೆ ತೊಗೋಬೇಕಾಗತ್ತೆ. ಸೊ ನಾವು ಇಲ್ಲಿ ಇದಕ್ಕೆ 5 lakhವರೆಗೂ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಮತ್ತು ಇಲ್ಲಿ ಬಂದಾಗ ಸೊ ಇಲ್ಲಿ ಬ್ಲೂ ಏನು ಕ್ಯಾಟಗರಿ ಇದೆ ಸೆಕೆಂಡು, ಇಲ್ಲಿ 20,000ಗೆ ಇಲ್ಲಿ ಟ್ಯಾಕ್ಸ್ ಕಟ್ಟಬೇಕು. ಸೊ ಇಲ್ಲಿ ಈ 5 lakhಸಲ್ಲಿ ನೆಕ್ಸ್ಟ್ 5 lakhಸಲ್ಲಿ ಅಪ್ ಟು 2 lakh 50,000 ಏನು ಟ್ಯಾಕ್ಸ್ ಇಲ್ಲ. ಸೊ 5 lakhಸಲ್ಲಿ ಲೆಸ್ 2 lakh 50,000 ಹೋದರೆ ಇನ್ನು ಉಳಿದಿದ್ದು 2 lakh 50,000, ಅದಕ್ಕೆ 5%, ಇಟ್ ಕಮ್ಸ್ ಟು 12,500. ಪ್ಲಸ್ 5 ಲಕ್ಷಕ್ಕಿಂತ ಜಾಸ್ತಿ ಎಷ್ಟಿದೆ, 20,000 ಜಾಸ್ತಿ ಇದೆ. ಆ 20,000ಕ್ಕೆ 20% ಇಸ್ ದ ರೇಟ್ ಆಫ್ ಟ್ಯಾಕ್ಸ್. ಸ್ಲ್ಯಾಬ್ ರೇಟಲ್ಲಿ ನಾವು ನೋಡಿದ್ದೀವಿ 20%, 20,000ಕ್ಕೆ 20% ಅಂತ ಹೇಳಿದ್ರೆ 4,000. ಸೊ 12,500 ಪ್ಲಸ್ 6,000, ಟೋಟಲ್ ಇಟ್ ಕಮ್ಸ್ ಟು 12,500 ಪ್ಲಸ್ 4,000, ಇಟ್ ಕಮ್ಸ್ ಟು 16,500. ಸೊ ಇಲ್ಲಿ ರಿಬೇಟ್ನ ನಾವು ಕ್ಲೈಮ್ ಮಾಡ್ಕೊಳ್ಬೋದಾ? ಸೊ ರಿಬೇಟ್ ಕ್ಲೈಮ್ ಮಾಡೋಕ್ಕೆ ಅವರ ಇನ್ಕಮ್ 3 lakh 50 ಎಕ್ಸೀಡ್ ಆಗಿದೆ, ರಿಬೇಟ್ ಏನು ಅಪ್ಲೈ ಆಗಲ್ಲ. ಸೊ ಇದ್ರ ಮೇಲೆ ಈಗ ನಾವು ಸೆಸ್ನ ಆ್ಯಡ್ ಮಾಡೋ, ಸರ್ಚಾರ್ಜು ಅಪ್ಲಿಕಬಿಲಿಟಿ ಆಗಲ್ಲ ಇಲ್ಲಿ. ಇದ್ರ ಮೇಲೆ ನಾವು ಸೆಸ್ನ ಹಾಕ್ಬೇಕಾಗತ್ತೆ. 16,500 ಇಂಟು 4%, ಇಟ್ ಕಮ್ಸ್ ಟು 660 ರುಪೀಸ್. ಸೊ ಟೋಟಲ್ ಟ್ಯಾಕ್ಸು ಎಷ್ಟು ಕಟ್ಟಬೇಕಪ್ಪ ಅಂತೇಳಿದ್ರೆ 16,500 ಪ್ಲಸ್ 660 ರುಪೀಸ್, ಇಟ್ ಕಮ್ಸ್ ಟು 17,160. ಸೊ ಇಷ್ಟನ್ನ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಅವರ ಇನ್ಕಮ್ ಇದ್ದಿದ್ದು 5 lakh 20,000, ಅದನ್ನು ನಾವು ಇಲ್ಲಿ 5 lakh, ಅಪ್ ಟು 5 lakh ಒಂದು, 5 ಲಕ್ಷಕ್ಕಿಂತ ಜಾಸ್ತಿ ಇರೋದು. ಸೊ ಥರ್ಡ್ ಕ್ಯಾಟಗರಿ ಇಲ್ಲಿ ಏನು 10 lakhs ಇದೆ, ಅದರಲ್ಲಿ ಯಾವುದೇ ರೀತಿಯಾದ ಇನ್ಕಮ್ ಇಲ್ಲ. ಸೊ ಇದನ್ನು ನಾವು ಟ್ಯಾಕ್ಸ್ ಲಯಬಿಲಿಟಿ, ಸೊ ಏನು ಬಂದಿದೆ ಅದು 5 lakhವರೆಗೂ, 2 lakh 50,000ವರೆಗೂ ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಇನ್ನು 2 lakh 50 ಎಕ್ಸ್ಟ್ರಾ ಇರೋದಕ್ಕೆ 5%, 12,500 ಆಗುತ್ತೆ. 20,000 ಎಕ್ಸ್ಟ್ರಾ ಇದೆ 5 ಲಕ್ಷಕ್ಕಿಂತ ಜಾಸ್ತಿ, ಅದಕ್ಕೆ 20% ಟ್ಯಾಕ್ಸ್ ಆಗುತ್ತೆ 4,000. ಎರಡು ಟ್ಯಾಕ್ಸು 16,500 ಬರುತ್ತೆ. 16,500ಕ್ಕೆ ಸೆಸ್ 4%, 660 ಬರುತ್ತೆ. ಟೋಟಲ್ ಟ್ಯಾಕ್ಸ್ ಲಯಬಿಲಿಟಿ 17,160 ಬರುತ್ತೆ. ಸೊ 17,160 ಇಸ್ ದ ಟ್ಯಾಕ್ಸ್ ಲಯಬಿಲಿಟಿ. ಇದು ಮಿಸ್ಸಸ್ ಜ್ಯೋತಿ ಗುಪ್ತಾ. ಥರ್ಡ್ ಕೇಸ್ ಮಿಸ್ಟರ್ ಅನಿಮೇಶ್ ದಾಸ್, ಈಸ್ ಎ ಸೀನಿಯರ್ ಸಿಟಿಸನ್. ಸೊ ಸೀನಿಯರ್ ಸಿಟಿಸನ್ ಟೋಟಲ್ ಇನ್ಕಮ್ 6 ಲಕ್ಷ ಇದೆ. ಸೊ ಅಪ್ ಸೀನಿಯರ್ ಸಿಟಿಸನ್ಗೆ ಅಪ್ ಟು 3 lakh ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಸೊ ಅದನ್ನು ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ಅಪ್ ಟು 5 lakh, ಒಂದು 5 lakh ಇದು ಮಾಡ್ಕೊಳ್ಳಿ. ಸೊ ನೆಕ್ಸ್ಟು 5 lakh to 10 lakh ಅವ್ರಿಗೆ 1 ಲಕ್ಷ ಇದೆ, ಅಂದರೆ 6 ಲಕ್ಷ ಇದೆ. 5 ಲಕ್ಷಕ್ಕಿಂತ ಜಾಸ್ತಿ, 6 ಲಕ್ಷದಲ್ಲಿ 5 ಲಕ್ಷ ಲೆಸ್ ಮಾಡಿಕೊಂಡ್ರೆ ಇನ್ನು 1 ಲಕ್ಷ ಉಳಿಯುತ್ತೆ. ಆ 1 ಲಕ್ಷನ ನಾವು ಇಲ್ಲಿ ತೊಗೊಂಡಿದ್ದೀವಿ ಈಗ. ಸೊ 5 lakh ಮೈನಸ್, ಸೊ ಸೀನಿಯರ್ ಸಿಟಿಸನ್ ಇರೋದ್ರಿಂದ 3 ಲಕ್ಷವರೆಗೂ ಟ್ಯಾಕ್ಸ್ ಇಲ್ಲ, ಇನ್ನು ಉಳಿದಿರೋದು 2 ಲಕ್ಷ. ಇದ್ರ ಮೇಲೆ 5%, ಸೊ 2 ಲಕ್ಷಕ್ಕೆ 5% ಅಂದರೆ 10,000 ಆಗುತ್ತೆ. ನೆಕ್ಸ್ಟ್ ಇದೇನು 5 ಲಕ್ಷಕ್ಕಿಂತ ಜಾಸ್ತಿ, 6 ಲಕ್ಷ ಇನ್ಕಮ್ ಇದೆಯಲ್ಲ. ಸೊ ಇಲ್ಲಿ ಅವ್ರಿಗೂ ಹೇಳಿದ್ದಾರೆ ಟೋಟಲ್ ಇನ್ಕಮ್ 6 lakh ಅಂತ. 6 lakhಸಲ್ಲಿ ಈ 5 lakhನ ನಾವು ಕನ್ಸಿಡರ್ ಮಾಡಿದ್ದೀವಿ, ಇನ್ನು ಉಳಿದಿರೋದು 1 ಲಕ್ಷ. ಈ 1 ಲಕ್ಷಕ್ಕೆ
टैक्स रेट अप्लाई करते 20%। सो 1 लाख के 20% अंदरे 20,000 टैक्स अप्लाई करते। सो ये 20,000 प्लस ये 10,000 ऐड मर दागा नम्बे टैक्स बरते टोटल 30,000। सो टोटल 30,000 बंदागा। सो इली यादे रीतिया दा नमगे रिबेट सिगल्ल एनक्के रिबेट सिगल्ल अंद्रे टोटल इनकम 3.5 लक्षकिन्न जास्ति आगिदे। सो नमगे एनु अल्लि इदु टोटल टैक्स 30,000 इदर मेले नमगे ऐड माड्तीवि एनु ऐड माड्तीवि सर्चार्ज ऐड माड्तीवि आवाग टोटल इनकम अवर एनु 50 लक्षकिन्न क्रॉस आद्रे आगुत्ते इल्लि एनु सर्चार्ज अप्लाई आगल्ल। नेक्स्ट ऐड हेल्थ एंड एजुकेशन सेस अट 4%। सो 4% ऑफ 30,000। सो ऐनु 4% इदे आ 30,000 गे नावु 4% ऐड माड्तीवि। सो आग नमगे अमौंट बरुत्ते एष्टु 1,200 1,200 अमौंटु। सो 30,000 प्लस इदन्न टोटल टैक्स लायबिलिटी टोटल टैक्स लायबिलिटी 30,000 प्लस 1,200 31,200 इदन्न नावु टोटल टैक्स लायबिलिटी अंत करितीवि। सो इष्टु अमौंट गे ईग अवरु टैक्स कट्टबेकागुत्ते। सो नोडोण 6 लाख इदे अप टू 3 लाख यावुदे रीति टैक्स इल्ल। ಇನ್ನು 5 ಲಕ್ಷ ವರೆಗೂ 2 ಲಕ್ಷ ಇದೆ 2 ಲಕ್ಷಕ್ಕೆ 5% ಅಂದರೆ 10,000 5 ಲಕ್ಷಕ್ಕಿಂತ ಜಾಸ್ತಿ 1 ಲಕ್ಷ ಇದೆ ಅದಕ್ಕೆ 20% ಅಂದರೆ 20,000 ಸೊ ಎರಡು ಟೋಟಲ್ ಮಾಡಿದ್ರೆ 30,000 ಇಲ್ಲಿ ರಿಬೇಟ್ ಏನೂ ಅಪ್ಲೈ ಆಗಲ್ಲ ಸೊ ಸರ್ಚಾರ್ಜು ಕೂಡ ಅಪ್ಲೈ ಆಗಲ್ಲ ಯಾಕಂದರೆ ಟೋಟಲ್ ಇನ್ಕಮ್ 50 ಲಕ್ಷಕ್ಕಿಂತ ಕಡಿಮೆ ಇದೆ ಹೆಲ್ತ್ ಆ್ಯಂಡ್ ಎಜುಕೇಷನ್ ಸೆಸ್ 4% ಆ್ಯಡ್ ಮಾಡಿ ಸೊ ಟೋಟಲ್ ಟ್ಯಾಕ್ಸ್ ಲಯಬಿಲಿಟಿ ಇಟ್ ಕಮ್ಸ್ ಟು 31,200 ಪ್ರಾಬ್ಲಮ್ ನಂಬರ್ 2 From the following information, compute gross total income year, gross income tax for the assessment year 2019-20 of Mrs. Fatima, resident. So, gross salary kottidare. So, illi gross salary kottirodrinda. So, now last semester kalthukondidivi. Income from salary li standard deduction apply agutte 16 subsection 2 alli. So, 40,000 is the standard deduction. Adanna less maadbeku. Interest earned on NSE, National Saving Certificate. See, taxable under income from other sources and it is also eligible for ATC deduction. Interest on bank fixed deposit fully taxable income from other sources. Expenses on rehabilitation of handicapped son. So, idu 80DD deduction barate relative dependent relative handicap disability. So, illi percentage of disability kottilla. So, we are assuming 40 to 80%. So, deduction 75,000 ಡಿಡಕ್ಷನ್ ತಗೋಬೋದು 80DD ಡೆಪಾಸಿಟೆಡ್ ಇನ್ ಆರ್ ಪಿ ಎಫ್ ಅಂದರೆ ರೆಕಗ್ನೈಸ್ ಪ್ರಾವಿಡೆಂಟ್ ಫಂಡ್ 15,000 ಸೊ ATCಗೆ ಎಲಿಜಿಬಿಲಿಟಿ ಬರುತ್ತೆ LIC ಪ್ರೀಮಿಯಂ ಪೇಯ್ಡ್ ಸೊ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಯ್ಡ್ ಇದೆ ಸೊ 5,000 ಇದು ಕೂಡ ATCಗೆ ಎಲಿಜಿಬಿಲಿಟಿ ಬರುತ್ತೆ ಸೊ ರೈಟ್ ಕಂಪ್ಯೂಟೇಷನ್ ಆಫ್ ಫಸ್ಟ್ ನಾವು ಟೋಟಲ್ ಇನ್ಕಮ್ ಮಾಡಬೇಕು ಅದಾದಮೇಲೆ ಟ್ಯಾಕ್ಸ್ ಲಯಬಿಲಿಟಿ ಸೊ ಟೋಟಲ್ ಇನ್ಕಮ್ ಮಾಡೋದಕ್ಕೆ ಮುಂಚೆ ಗ್ರಾಸ್ ಟೋಟಲ್ ಇನ್ಕಮ್ ಬಟ್ ಹೆಡ್ಡಿಂಗ್ನ ನಾವು ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ಅಂತ ಮಾಡೋಣ ಅಸಸ್ಸಿ ಮಿಸ್ಸಸ್ ಫಾತಿಮಾ ಕೊಟ್ಟಿದ್ದಾರೆ ಅಸಸ್ಸಿ ಮಿಸ್ಸಸ್ ಫಾತಿಮಾ ರೆಸಿಡೆಂಟ್ ಶಿಯಲ್ ಸ್ಟೇಟಸ್ ರೆಸಿಡೆಂಟ್ ಅಸೆಸ್ಮೆಂಟ್ ಇಯರ್ 2019-20 ಪ್ರೀವಿಯಸ್ ಇಯರ್ 2018-19 ಪರ್ಟಿಕ್ಯುಲರ್ಸ್ ಟೂ ಅಮೌಂಟ್ ಕಾಲಮ್ ಫಸ್ಟ್ ಗ್ರಾಸ್ ಸ್ಯಾಲರಿ ಸೊ ಇಲ್ಲಿ ನಮ್ಗೆ ಸ್ಯಾಲ್ರಿ ನೆಟ್ ಟ್ಯಾಕ್ಸಬಲ್ ಸ್ಯಾಲ್ರಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೇಕು ಗ್ರಾಸ್ ಸ್ಯಾಲರಿ ಕೊಟ್ಟಿದ್ದಾರೆ ಎಷ್ಟು 3,40,000 ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 16 ಇದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಐಫನ್ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಂತ ಇಲ್ಲಿ ಬರ್ಕೊಳ್ಳಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ 3,40,000 40,000 ಹೋದರೆ ಇನ್ನು ಉಳಿದಿದ್ರು 3 ಲ್ಯಾಕ್ ರುಪೀಸ್ ಇದು ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಸ್ಯಾಲರಿ ನೆಕ್ಸ್ಟ್ ಹೌಸ್ ಪ್ರಾಪರ್ಟಿ ಯಾವುದೇ ರೀತಿ ಡೀಟೇಲ್ಸ್ ಇಲ್ಲ ಬಿಸ್ನೆಸ್ ಅಂಡ್ ಪ್ರೊಫೆಷನ್ ಇಲ್ಲ ಕ್ಯಾಪಿಟಲ್ ಗೇನ್ ಇಲ್ಲ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಸೊ ಈ ಇಂಟ್ರೆಸ್ಟ್ ಎರಡಿದ್ದಾವೆ ಇದನ್ನು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ಸಲ್ಲಿ ತೊಗೋಬೇಕು ಸೊ ಇಂಟ್ರೆಸ್ಟ್ ಆನ್ ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್ 8,000 ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಫಿಕ್ಸ್ಡ್ ಡೆಪಾಸಿಟ್ಸ್ 77,000 ಸೊ ಇಲ್ಲಿ ಫಿಕ್ಸ್ಡ್ ಡೆಪಾಸಿಟ್ ಇದೆ 77,000
टोटल 85,000 टैक्सेबल इनकम फ्रॉम अदर सोर्सेस सो एर आउटर कॉलम टोटल 385,000 ग्रॉस टोटल इनकम सो फ्रॉम द ग्रॉस टोटल इनकम सो इले यावदे लॉस एनू इल्ल सेट ऑफ माडके लेस डिडक्शंस अंडर सेक्शन 80C टू 80U फर्स्ट वन अंडर सेक्शन 80C इंटरेस्ट अर्नड ऑन नेशनल सेविंग सर्टिफिकेट 8,000 डिपॉजिटेड इन आरपीएफ 15,000 LIC प्रीमियम पेड 5,000 मोरु टोटल 28,000 बरते 28,000 और मैक्सिमम लिमिट सो 80C सेक्शन मैक्सिमम 1.5 लाख क्लेम विच अवर इज लेस द लेसर वैल्यू 28,000 इज एलिजिबल नेक्स्ट इल्ली हैंडिकैप सन ट्रीटमेंट रिहैबिलिटेशन सो पर्सेंटेज को सो अस्यूम 40 to 80% सो 75,000 डिडक्शन तकबोदु अंडर सेक्शन 80DD rehabilitation expenses disability is assumed at 40% to 80% so 75,000 deduction tagobodu so bere yade rithiya information deductions ge enu illa that's all so eradu total maadi 1,03,000 agutte so from the gross total income of 3,85,000 deduct 1,03,000 balance total income 2,82,000 so total income bandide andmele next we have to compute tax liability सो टैक्स लायबिलिटी इले असि ऐज को ऐनू को लेस देन 60 इयर्स सो अप टू 2,50,000 बेसिक एग्जम्पशन इन उल्दू 2,82,000 2,50,000 उल्दू 32,000 32,000 इंटू 5% इट कम्स टू 1,600 सो इवर टोटल इनकम 3,50,000 कड़मे सो अदे रिबेट लेस रिबेट अंडर सेक्शन 87A ಏನಪ್ಪ ರಿಬೇಟ್ ಅಮೌಂಟು 100% ಆಫ್ ಇನ್ಕಮ್ ಟ್ಯಾಕ್ಸ್ ಅಂದರೆ 1,600 ಓವರ್ ಆರ್ ಮ್ಯಾಕ್ಸಿಮಮ್ ಲಿಮಿಟ್ ಆಫ್ ರುಪೀಸ್ 2,500 ವಿಚ್ ಅವರ್ ಈಸ್ ಲೆಸ್ 1,600 ಮತ್ತು 2,500 ಎರಡು ಕಡಿಮೆ ಇರೋದು 1,600 ಕಡಿಮೆ ಇದೆ ಆ 1,600ನ ಲೆಸ್ ಮಾಡಿ ಸೊ 1,600 ಟ್ಯಾಕ್ಸಲ್ಲಿ ರಿಬೇಟ್ ಹೋದರೆ ಉಳಿದಿರೋದು ನಿಲ್ ಸೊ ಯಾವುದೇ ರೀತಿ ಸೆಸ್ ಏನೂ ಅಪ್ಲೈ ಆಗಲ್ಲ ಇದೇ ನಿಲ್ ಇರೋದ್ರಿಂದ ಸೆಸ್ ಕೂಡ ನಿಲ್ಲಾಗುತ್ತೆ ಸೊ tax liability is nil yavade rithiya tax illa nil bandide this is how we have to compute total income and tax liability we'll see the next problem number 3 Mr. Keshav a resident assessee furnishes the following of his income and expenditure relevant for the previous year ended 31st march 2019 so assessor Keshav resident idane previous year 18-19 assessment year 2019-20 ಇದಕ್ಕೆ ನಾವು ಟೋಟಲ್ ಇನ್ಕಮ್ ಕ್ಯಾಲ್ಕುಲೇಟ್ ಮಾಡಿ ಅಂತ ಕೇಳಿದ್ದಾರೆ ಸೊ ಪರ್ಟಿಕ್ಯುಲರ್ಸ್ ಬರ್ಕೊಳ್ಳಿ ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ಅಸಸ್ಸಿ ಮಿಸ್ಟರ್ ಕೇಶವ್ ರೆಸಿಡೆನ್ಷಿಯಲ್ ಸ್ಟೇಟಸ್ ರೆಸಿಡೆಂಟ್ ಅಸೆಸ್ಮೆಂಟ್ ಇಯರ್ 2019-20 ಪ್ರೀವಿಯಸ್ ಇಯರ್ 2018-19 ಫಸ್ಟ್ ಬಿಸ್ನೆಸ್ ಇನ್ಕಮ್ ಸೊ ಬಿಸ್ನೆಸ್ ಇನ್ಕಮ್ ಇದೆ ಫುಲ್ಲಿ ಟ್ಯಾಕ್ಸಬಲ್ ಸೊ ಇನ್ಕಮ್ ಫ್ರಮ್ ಬಿಸ್ನೆಸ್ business income 95,500 next winning from lottery so winning from lottery is a casual income so idralli yavade rithiyada deductions na claim madak baralla so last alli navu adanna add madkolana donation to prime minister national relief fund so 80GL deduction barutte without limit 100% full 100% deduction sigutte donation to the government of india for promoting family planning so idu with limital varate but 100% deduction sigutte donation to public charitable institute which is approved by institution under section 80G so approve agide commissioner of income tax inda so this comes under other with limit deduction but 50% so illi adjusted gross total income ella maadbekagutte right business income aito other income now long casual winning from lottery last add maadkolana ಸೊ ಇದನ್ನು ಅದರ್ ಗ್ರಾಸ್ ಟೋಟಲ್ ಇನ್ಕಮ್ ಅಂತ ಕರಿತೀವಿ ಲೆಸ್ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ 80C to 80U ಸೊ ಇಲ್ಲಿ ಬೇರೆ ಯಾವುದೂ ಇಲ್ಲ ಓನ್ಲಿ 80G ಸೊ 80G ವರ್ಕಿಂಗ್ ನೋಟಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋಣ ಸೊ ವರ್ಕಿಂಗ್ ನೋಟ್ ನಂಬರ್ 1 ಕ್ಯಾಲ್ಕುಲೇಷನ್ ಆಫ್ ಅಲೋಯಬಲ್ ಅಮೌಂಟ್ ಆಫ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 80G ಸೊ ಟೋಟಲಿ ಮೇಕ್ 5 columns ಪರ್ಟಿಕ್ಯುಲರ್ಸ್ ಗ್ರಾಸ್ ಕ್ವಾಲಿಫೈಯಿಂಗ್ ಅಮೌಂಟ್ ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ರೇಟ್ ಆಫ್ ಡಿಡಕ್ಷನ್ ಆರ್ ಪರ್ಸೆಂಟೇಜ್ ಆಫ್ ಎಲಿಜಿಬಲ್ ಡಿಡಕ್ಷನ್ ಅಮೌಂಟ್ ಆಫ್ ಡಿಡಕ್ಷನ್ ಸೊ ಇಲ್ಲಿ ಫಸ್ಟ್ ಡೊನೇಷನ್ ಕೊಟ್ಟಿದ್ದಾರೆ PM NRF ಡೊನೇಷನ್ ಟು ಪ್ರೈಮ್ ಮಿನಿಸ್ಟರ್ ನ್ಯಾಷನಲ್ ರಿಲೀಫ್ ಫಂಡ್ ಸೊ
ಸೊ ಅಮೌಂಟ್ ಅವರು ಎಷ್ಟು ಡೊನೇಷನ್ ಕೊಟ್ಟಿದ್ದಾರೆ 11,000 ಡೊನೇಷನ್ ಕೊಟ್ಟಿದ್ದಾರೆ ಫುಲ್ ಅಮೌಂಟ್ ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ಏನು ಲಿಮಿಟ್ ಇಲ್ಲ ಫುಲ್ ಅಮೌಂಟ್ ಸಿಗುತ್ತೆ ಎಲಿಜಿಬಿಲಿಟಿ 100% 100% ಕಮ್ಸ್ ಟು 11,000 ಸೆಕೆಂಡ್ ಡೊನೇಷನ್ ಟು ಫ್ಯಾಮಿಲಿ ಪ್ಲಾನಿಂಗ್ 3,000 ಕೊಟ್ಟಿದ್ದಾರೆ ಡೊನೇಷನ್ ಟು ಪಬ್ಲಿಕ್ ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ 12,000 ಕೊಟ್ಟಿದ್ದಾರೆ ಇದು ವಿತ್ ಲಿಮಿಟಲ್ಲಿ ಬರುತ್ತೆ ಇದೆರಡು ಕೂಡ ಫಸ್ಟು ನಾವು ಈ ಕ್ಯಾಲ್ಕುಲೇಷನ್ ಮಾಡಬೇಕು ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ಅದನ್ನು ಮಾಡಿದ ಮೇಲೆ ಇಲ್ಲಿ ತಗೊಳ್ಳೋಣ ವರ್ಕಿಂಗ್ ನೋಟ್ ನಂಬರ್ ಟು ಕ್ಯಾಲ್ಕುಲೇಷನ್ ಆಫ್ ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ಏನಪ್ಪ ಅಂದರೆ ಗ್ರಾಸ್ ಕ್ವಾಲಿಫೈಯಿಂಗ್ ಅಮೌಂಟ್ ಆರ್ ಡೊನೇಷನ್ಸ್ ಗಿವನ್ ಅದನ್ನು ಡೊನೇಷನ್ಸ್ ಗಿವನ್ ಅಂತ ಕರಿತೀವಿ ವಿತ್ ಲಿಮಿಟಲ್ಲಿ ಆರ್ 10% ಆಫ್ ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ವಿಚ್ ಅವರ್ ಈಸ್ ಲೆಸ್ ಸೊ ಆಲ್ರೆಡಿ ನಾವು ಗ್ರಾಸ್ ಟೋಟಲ್ ಇನ್ಕಮ್ ಮಾಡಿದ್ದೀವಿ ಇದನ್ನು ಅಡ್ಜಸ್ಟ್ ಮಾಡಬೇಕಾಗತ್ತೆ 95,500 ಅಡ್ಜಸ್ಟೆಡ್ ಗ್ರಾಸ್ ಟೋಟಲ್ ಇನ್ಕಮ್ ಹೇಗೆ ಅಂದರೆ ಗ್ರಾಸ್ ಟೋಟಲ್ ಇನ್ಕಮ್ ಮೈನಸ್ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ ATC 2 ATU ಎಕ್ಸೆಪ್ಟ್ ATG ATG ಬಿಟ್ಟು ಮಿಕ್ಕಿದ ಯಾವುದೇ ಎಲಿಜಿಬಲ್ ಡಿಡಕ್ಷನ್ಸ್ ಇದೆ ಲೆಸ್ ಮಾಡಿ ಮತ್ತು ಕ್ಯಾಶುಯಲ್ ಇನ್ಕಮ್ಸ್ ಏನಾದರೂ ಇದ್ದರೆ ಆ್ಯಡ್ ಮಾಡ್ಕೋಬೇಕು ಸೊ ಇಲ್ಲಿ ನಮ್ಮ ಹತ್ರ ಅದರ್ ಗ್ರಾಸ್ ಟೋಟಲ್ ಇನ್ಕಮ್ 95,500 ಇದೆ ಸೊ ವಿನ್ನಿಂಗ್ ಫ್ರಮ್ ಲಾಟ್ರಿ ನಮಗೆ 4,500 ಇದೆ ಅದನ್ನು ಕ್ಯಾಶುಯಲ್ ಇನ್ಕಮ್ ಆ್ಯಡ್ ಮಾಡ್ಕೊಳ್ಳಿ ಇಟ್ ಕಮ್ಸ್ ಟು 1 lakh rupees ಕ್ಯಾಲ್ಕುಲೇಟ್ 10% 1 lakh into 10% ಇಟ್ ಕಮ್ಸ್ ಟು 10,000 rupees 1 lakh into 10% 10,000 ಬಂತು ಟೋಟಲ್ ಡೊನೇಷನ್ ಈ ಕ್ಯಾಟಗರಿಯಲ್ಲಿ ಕೊಟ್ಟಿರೋದು 3,000 ಫ್ಯಾಮಿಲಿ ಪ್ಲ್ಯಾನಿಂಗ್ ಪ್ರಮೋಷನ್ ಇನ್ಸ್ಟಿಟ್ಯೂಷನ್ಗೆ 12,000 ಪಬ್ಲಿಕ್ ಚಾರಿಟೇಬಲ್ ಟೋಟಲ್ ಇಟ್ ಕಮ್ಸ್ ಟು 15,000 ಸೊ 10,000 ಆರ್ 15,000 ವಿಚ್ ಅವರ್ ಈಸ್ ಲೆಸ್ ಸೊ ಕಡಿಮೆ ಇರೋದು 10,000 ಕಡಿಮೆ ಇದೆ ಈಗ ಇದನ್ನು ನಾವು ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ಅಂತ ಕರಿತೀವಿ ಇದರಲ್ಲಿ ಪ್ರಮೋಷನ್ ಆಫ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಕೊಟ್ಟಿರೋದು 100% ಎಲಿಜಿಬಿಲಿಟಿ ಆಗುತ್ತೆ ಫುಲ್ 3,000 ಫುಲ್ ಎಲಿಜಿಬಿಲಿಟಿ ಸೊ 3,000 100% ಸೊ ಈ 10,000ದಲ್ಲಿ 3,000 ಹೋದರೆ ಉಳಿದಿದ್ದು 7,000 ಇದನ್ನು ನಾವು ನೆಟ್ ಕ್ವಾಲಿಫೈಯಿಂಗ್ ಅಮೌಂಟ್ ವಿತ್ ಲಿಮಿಟ್ ಅಂತ ಕರಿತೀವಿ 7,000ಅಲ್ಲಿ 50% ಮಾತ್ರ ಎಲಿಜಿಬಿಲಿಟಿ ಆಗುತ್ತೆ ಸೊ 7,000 into 50% ಇಟ್ ಕಮ್ಸ್ ಟು 3,500 ಸೊ ದಿಸ್ ಈಸ್ ಹೌ ವಿ ನೀಡ್ ಟು ಕ್ಯಾಲ್ಕುಲೇಟ್ ದ ವಿತ್ ಲಿಮಿಟ್ ಡಿಡಕ್ಷನ್ಸ್ ಅಂಡ್ ಸೆಕ್ಷನ್ 80G ಸೊ ಟೋಟಲ್ ದಿಸ್ 3 ಕಮ್ಸ್ ಟು 17,500 ಇದನ್ನು ಇಲ್ಲಿಗೆ ಟೋಟಲ್ ಇನ್ಕಮ್ ಇಲ್ಲಿಗೆ ತೊಗೊಳ್ಳಿ 95,500 ಇಂದ 17,500 ಲೆಸ್ ಮಾಡಿ ಅದರ್ ಟೋಟಲ್ ಇನ್ಕಮ್ ಬಂತು 78,000 ನೌ ಆ್ಯಡ್ ಬ್ಯಾಕ್ ವಿನ್ನಿಂಗ್ ಫ್ರಮ್ ಲಾಟರಿ ಸೊ ನಾವು ಆಗಲೇ ಬಿಟ್ಟಿದ್ವಿ ಆ ವಿನ್ನಿಂಗ್ ಫ್ರಮ್ ಲಾಟ್ರಿ 30% ಟ್ಯಾಕ್ಸ್ ಅಪ್ಲೈ ಆಗುತ್ತೆ ಅದನ್ನು ಆ್ಯಡ್ ಮಾಡಿ 4,500 ಸೊ ನಮಗೆ 82,500 ಸಿಕ್ತು ಇದನ್ನು ನಾವು ಟೋಟಲ್ ಇನ್ಕಮ್ ಅಂತ ಕರಿತೀವಿ ದಿಸ್ ಈಸ್ ಹೌ ದ 80G ಪ್ರಾವಿಷನ್ಸ್ ಇರ್ ಗೋಯಿಂಗ್ ಟು ಬಿ ಸಾಲ್ಟ್ ಪ್ರಾಬ್ಲಮ್ ನಂಬರ್ 4 ಕಂಪ್ಯೂಟ್ ದ ಟ್ಯಾಕ್ಸಬಲ್ ಇನ್ಕಮ್ ಆ್ಯಂಡ್ ಟ್ಯಾಕ್ಸ್ ಲಯಬಿಲಿಟಿ ಆಫ್ ಮಿಸ್ಟರ್ ಎಸ್ ಕೆ ಪೋಡ್ಡರ್ ರೆಸಿಡೆಂಟ್ ಸೊ ಎಸ್ಸಿ ನೇಮ್ ಆ್ಯಂಡ್ ರೆಸಿಡೆನ್ಷಿಯಲ್ ಸ್ಟೇಟಸ್ ಪ್ರಾಬ್ಲಮ್ ಓದಬೇಕಾದ್ರೆ ಏನೇನು ಅದೆಲ್ಲ ನಾವು ತಿಳ್ಕೊಬಿಡ್ಬೇಕು ಫಾರ್ ದ ಅಸೆಸ್ಮೆಂಟ್ ಇಯರ್ 2019-20 ಫ್ರಮ್ ದ ಫಾಲೋಯಿಂಗ್ ಪರ್ಟಿಕ್ಯುಲರ್ಸ್ ಗ್ರಾಸ್ ಸ್ಯಾಲರಿ 3,40,000 ಸೊ ಇಯರ್ ದೇ ಆರ್ ಗಿವನ್ ಗ್ರಾಸ್ ಸ್ಯಾಲರಿ ಸೊ ವಿ ನೀಡ್ ಟು ಕ್ಯಾಲ್ಕುಲೇಟ್ ನೆಟ್ ಸ್ಯಾಲರಿ ದಟ್ ಈಸ್ ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಸ್ಯಾಲರಿ ಸೊ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ 16 ದ ಸ್ಟ್ಯಾಂಡರ್ಡ್ ಡಿಡಕ್ಷನ್ ವಿ ಹ್ಯಾವ್ ಟು ಡಿಡಕ್ಟ್ ರೆಂಟ್ ಫ್ರಮ್ ಹೌಸ್ ಪ್ರಾಪರ್ಟಿ ಸೊ ಇಯರ್ ರೆಂಟ್ ಫ್ರಮ್ ಪ್ರಾಪರ್ಟಿ ಈಸ್ ಗಿವನ್ ಇಫ್ ದೇ ಗಿವ್ ಇನ್ಕಮ್ ಫ್ರಮ್ ಪ್ರಾಪರ್ಟಿ ಡೈರೆಕ್ಟ್ಲಿ ವಿ ವಿಲ್ ಕನ್ಸಿಡರ್ ಇಯರ್ ರೆಂಟ್ ಈಸ್ ಗಿವನ್ ಸೊ ಇಯರ್ ವಿ ಶುಡ್ ಡಿಡಕ್ಟ್ 30% ಸ್ಟ್ಯಾಂಡರ್ಡ್ ಡಿಡಕ್ಷನ್ ದ ಸೆಕ್ಷನ್ 24 ಸಬ್ಸೆಕ್ಷನ್ 1 ಇಂಟ್ರೆಸ್ಟ್ ಆನ್ ಬ್ಯಾಂಕ್ ಡೆಪಾಸಿಟ್ ಆಫ್ಟರ್ ಡಿಡಕ್ಷನ್ ಆಫ್ ಟ್ಯಾಕ್ಸ್ ಅಟ್ ಸೋರ್ಸ್ ಸೊ TDS ಆಗಿದೆ ಆಲ್ರೆಡಿ 10,800 ಅಂದರೆ ನೆಟ್ ಅಮೌಂಟ್ ಇದೆ ನಾವು ಗ್ರಾಸ್ ಮಾಡಿಕೊಂಡು ತಗೋಬೇಕಾಗತ್ತೆ ನೆಕ್ಸ್ಟ್ ಇನ್ಕಮ್ ಫ್ರಮ್ ಹಾರ್ಸ್ ರೇಸ್ ಕ್ಯಾಶುಯಲ್ ವಿನ್ನಿಂಗ್ ಸೊ ಇದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಗ್ರಿಕಲ್ಚರಲ್ ಇನ್ಕಮ್ 20,000 ಇದೆ ಸೊ ಏನೂ ಹೇಳಿಲ್ಲ ಅಂದರೆ ಇಂಡಿಯಾದಲ್ಲಿರುತ್ತೆ ಎಕ್ಸೆಂಪ್ಟೆಡ್ ಇನ್ಕಮ್ ಆ್ಯಂಡ್ ಇಲ್ಲಿ ಅಗ್ರಿಕಲ್ಚರ್ ಇನ್ಕಮ್ 5,000ಗಿಂತ ಜಾಸ್ತಿ ಇದೆ ಸೊ ಪಾರ್ಷಿಯಲ್ ಇಂಟಿಗ್ರೇಷನ್ ಅಪ್ಲೈ ಆಗುತ್ತೆ ಟ್ಯಾಕ್ಸ್ ಲಯಬಿಲಿಟಿ ಮಾಡುವಾಗ ಪಾರ್ಷಿಯಲ್ ಇಂಟಿಗ್ರೇಷನ್ ಫಾರ್ಮ್ ಅದನ್ನು ಅಪ್ಲೈ ಮಾಡಬೇಕು ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ 25,000 ಸೊ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಮಾತ್ರ ಅಡ್ಜಸ್ಟ್ ಮಾಡೋಕ್ಕಾಗತ್ತೆ ಬೇರೆ ಯಾವುದರಿಂದನೂ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ ಇಲ್ಲ ಅಂತ ಹೇಳಿದ್ರೆ ಈ ವರ್ಷದಲ್ಲಿ ನಾವು ಅದನ್ನು ನೆಕ್ಸ್ಟ್ ಇಯರ್ಸ್ಗೆ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಸೊ ಇಲ್ಲಿ ಯಾವ ವರ್ಷದ ಅಂತ ಹೇಳಿಲ್ಲ ಸೊ ನೆಕ್ಸ್ಟ್ ಇಯರ್ಗೆ ಕ್ಯಾರಿ ಫಾರ್ವರ್ಡ್ ಮಾಡಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಸೊ ಏನೂ ಹೇಳಿಲ್ಲ ಅಂದರೆ ನಾರ್ಮಲ್ ಸ್ಲ್ಯಾಬ್ ರೇಟ್ ಟ್ಯಾಕ್ಸ್ ಆಗುತ್ತೆ ಕನ್ಸಿಡರ್ ಅಂಡ್ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ಸ್ ಇಂಟ್ರೆಸ್ಟ್ ಆನ್ ಕಿಸಾನ್ ವಿಕಾಸ್ ಪತ್ರ ಗ್ರಾಸ್ ಫುಲ್ಲಿ ಟ್ಯಾಕ್ಸಬಲ್ ಅಂಡರ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇಡ್ ಬೈ ಮಿಸ್ಟರ್ ಎಸ್ ಕೆ ಪೊಡ್ಡರ್ ಔಟ್ ಆಫ್ ಹಿಸ್ ಅಗ್ರಿಕಲ್ಚರಲ್ ಇನ್ಕಮ್ ರುಪೀಸ್ 10,000
ಸೊ ಎಲ್ ಐ ಸಿ ಪ್ರೀಮಿಯಮ್ ಸೊ 80 ಸಿಗ್ ತೊಗೊಳ್ಬೋದು ಬಟ್ ಇಯರ್ ಇಟ್ ಹ್ಯಾಸ್ ಬಿನ್ ಮೇಡ್ ಔಟ್ ಆಫ್ ಅಗ್ರಿಕಲ್ಚರಲ್ ಇನ್ಕಮ್ ಸೊ 80 ಸಿ ಟು 80 ಯು ಡಿಡಕ್ಷನ್ ತೊಗೊಳ್ಬೇಕಂದ್ರೆ ಅವರು ಟ್ಯಾಕ್ಸಬಲ್ ಇನ್ಕಮ್ ಇಂದ ಇನ್ವೆಸ್ಟ್ಮೆಂಟ್ಸ್ ಮಾಡಿರಬೇಕು ಬಟ್ ಇಯರ್ ದೇ ಆರ್ ಮೇಡ್ ಇನ್ವೆಸ್ಟ್ಮೆಂಟ್ ಔಟ್ ಆಫ್ ಎಕ್ಸೆಂಪ್ಟೆಡ್ ಇನ್ಕಮ್ ಸೊ ಇದರಿಂದ ಎಲ್ ಐ ಸಿ ಇನ್ಶೂರೆನ್ಸ್ ಏನು ಪೇ ಮಾಡಿದ್ದಾರೆ ಲೈಫ್ ಇನ್ಶೂರೆನ್ಸ್ ಯಾವುದೇ ರೀತಿಯಾದ ಡಿಡಕ್ಷನ್ ಸಿಗಲ್ಲ ಓಕೆ ರೈಟ್ ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ಆ್ಯಂಡ್ ಟ್ಯಾಕ್ಸ್ ಲಯಬಿಲಿಟಿ ಸೊ ಫಸ್ಟು ಟೋಟಲ್ ಇನ್ಕಮ್ ಮಾಡೋಣ ಅದಾದಮೇಲೆ ಟ್ಯಾಕ್ಸ್ ಲಯಬಿಲಿಟಿನ ಮಾಡೋಣ ಫಸ್ಟ್ ಕಂಪ್ಯೂಟೇಷನ್ ಆಫ್ ಟೋಟಲ್ ಇನ್ಕಮ್ ನೇಮ್ ಆಫ್ ದ ಅಸೆಸ್ಸಿ ಎಸ್ ಕೆ ಪೊದ್ದಾರ್ ರೆಸಿಡೆನ್ಷಿಯಲ್ ಸ್ಟೇಟಸ್ ರೆಸಿಡೆಂಟ್ ಅಸೆಸ್ಮೆಂಟ್ ಇಯರ್ 2019-20 ಪ್ರೀವಿಯಸ್ ಇಯರ್ 2018-19 ಪರ್ಟಿಕ್ಯುಲರ್ಸ್ ಟೂ ಅಮೌಂಟ್ ಕಾಲಮ್ ಫಸ್ಟ್ ಇನ್ಕಮ್ ಫ್ರಮ್ ಸ್ಯಾಲರಿ ಅಂಡರ್ ದಟ್ ಗ್ರಾಸ್ ಸ್ಯಾಲರಿ 3,40,000 ಇನ್ನರ್ ಕಾಲಮ್ ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 16 ಇಲ್ಲಿ ಬರ್ಕೊಳ್ಳಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೊ 40,000 ಸೊ 19-20 ಅಸೆಸ್ಮೆಂಟ್ ಇಯರ್ಗೆ 40,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅದು 2020-21 ಅಸೆಸ್ಮೆಂಟ್ಗೆ 50,000 ಮಾಡಿದ್ದಾರೆ ಬಟ್ ಎಕ್ಸಾಮ್ಗೆ ಅಪ್ಲೈ ಆಗೋದು 40,000 ಅದನ್ನು ಈ 19-20 ಅಸೆಸ್ಮೆಂಟ್ಗೆ ತೊಗೋಬೇಕು 3,40,000 ಇಲ್ಲಿ 40,000 ಹೋದರೆ ಇದು 3 ಲ್ಯಾಕ್ ರುಪೀಸ್ ನೆಕ್ಸ್ಟ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಸಾರಿ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಸೊ ರೆಂಟ್ ಫ್ರಮ್ ಪ್ರಾಪರ್ಟಿ ಇಸ್ ಬಿನ್ ಗಿವನ್ 60,000 ಇನ್ನರ್ ಕಾಲಮ್ ಲೆಸ್ ಡಿಡಕ್ಷನ್ ಅಂಡರ್ ಸೆಕ್ಷನ್ 24 ಸಬ್ ಸೆಕ್ಷನ್ 1 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸೊ 60,000ಗೆ 30% ಮಾಡಿ 18,000 ಬರುತ್ತೆ ಉಳಿದಿರೋದು 42,000 ಟ್ಯಾಕ್ಸಬಲ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ನೆಕ್ಸ್ಟ್ ಪ್ರಾಫಿಟ್ ಆರ್ ಗೇನ್ಸ್ ಫ್ರಮ್ ಬಿಸ್ನೆಸ್ ಆರ್ ಪ್ರೊಫೆಷನ್ ಏನು ಡೀಟೇಲ್ಸ್ ಇಲ್ಲ ನೆಕ್ಸ್ಟ್ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ಸ್ ಅಂಡರ್ ದಟ್ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಸೊ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದೆ 24,000 ಅದನ್ನು ಕನ್ಸಿಡರ್ ಮಾಡಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಏನು ಇಲ್ಲ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಇದೆ ಅದನ್ನು ಬಿಡಿ ನೆಕ್ಸ್ಟ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಸೊ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ಸಲ್ಲಿ ಬ್ಯಾಂಕ್ ಇಂಟ್ರೆಸ್ಟ್ ಇದೆ ಸೊ ಈ ಬ್ಯಾಂಕ್ ಇಂಟ್ರೆಸ್ಟ್ನ ನಾವು ಇಲ್ಲಿ ನೆಟ್ ಅಮೌಂಟ್ ಇದೆ ನಾವು ಗ್ರಾಸ್ ಅಪ್ ಮಾಡ್ಕೋಬೇಕು ಸೊ 10% TDS ರೇಟ್ ಆಗುತ್ತೆ ಇಂಟ್ರೆಸ್ಟ್ ಮೇಲೆ ಸೊ 10,800 ಈಸ್ ಫಾರ್ 90% ಅಂದರೆ 100 ಅಲ್ಲಿ 10 ಹೋದರೆ 90% ಆಗಿರುತ್ತೆ ಹೌ ಮಚ್ ಫಾರ್ 100% ಸೊ ಇಟ್ ಕಮ್ಸ್ ಟು 12,000 ನೆಕ್ಸ್ಟ್ ಇಂಟ್ರೆಸ್ಟ್ ಆನ್ ಕಿಸಾನ್ ವಿಕಾಸ್ ಪತ್ರ 5,000 ಗ್ರಾಸ್ ಇದೆ ಫುಲ್ ಅಮೌಂಟ್ ತೊಗೊಳ್ಳಿ ದಟ್ಸ್ ಆಲ್ ಟೋಟಲ್ 3,42,000 ಪ್ಲಸ್ 24,000 ಪ್ಲಸ್ 12,000 ಪ್ಲಸ್ 5,000 ಇಟ್ ಕಮ್ಸ್ ಟು 3,83,000 ಇದನ್ನು ಅದರ್ ಗ್ರಾಸ್ ಟೋಟಲ್ ಇನ್ಕಮ್ ಅಂತ ಕರಿತೀವಿ ಯಾಕಂದರೆ ಇದರಲ್ಲಿ ಹಾರ್ಸ್ ರೇಸ್ ಏನು ವಿನ್ನಿಂಗ್ಸ್ ಇದೆ ಅದಿಲ್ಲ ಮತ್ತು ಕ್ಯಾಪಿಟಲ್ ಗೇನ್ ಲಾಂಗ್ ಟರ್ಮ್ ಏನಿಲ್ಲ ಅದನ್ನು ಬಿಟ್ಟಿದ್ದೀವಿ ಲೆಸ್ ಡಿಡಕ್ಷನ್ ಅಂಡ್ ಸೆಕ್ಷನ್ 80C ಸೊ ಇಲ್ಲಿ ಅವರು ಲೈಫ್ ಇನ್ಶೂರೆನ್ಸ್ ಪ್ರೀಮಿಯಂ ಪೇ ಮಾಡಿದ್ದಾರೆ ಔಟ್ ಆಫ್ ಅಗ್ರಿಕಲ್ಚರ್ ಇನ್ಕಮ್ ಸೊ ಅದಕ್ಕೋಸ್ಕರ ಯಾವುದೇ ರೀತಿಯಾದ ಡಿಡಕ್ಷನ್ ಸಿಗಲ್ಲ ಸೊ ಇದು ಟ್ಯಾಕ್ಸಬಲ್ ಇನ್ಕಮಿಂದ ಪೇ ಮಾಡಿದರೆ ಸಿಗ್ತಾ ಇತ್ತು ಇಲ್ಲಿ ಅವರು ಎಕ್ಸೆಂಪ್ಟೆಡ್ ಇನ್ಕಮಿಂದ ಪೇ ಮಾಡಿರೋದ್ರಿಂದ ಸಿಗಲ್ಲ ನಿಲ್ ಬ್ಯಾಲೆನ್ಸ್ 3,83,000 ಅದರ್ ಟೋಟಲ್ ಇನ್ಕಮ್ ಆ್ಯಡ್ ಇನ್ಕಮ್ ಫ್ರಮ್ ಹಾರ್ಸ್ ರೇಸ್ ಏನು ಹಾರ್ಸ್ ರೇಸ್ ಇದೆ 20,000 ಆ್ಯಡ್ ಮಾಡಿ ಸೊ ಇಲ್ಲೇನೂ ಹೇಳಿಲ್ಲ ಗ್ರಾಸ್ ನೆಟ್ ಅಂತ ಸೊ ಇಟ್ ಈಸ್ ಅಸ್ಯೂಮ್ ದ್ಯಾಟ್ ಗ್ರಾಸ್ ಇನ್ಕಮ್ ಸೊ 10,000ಕ್ಕಿಂತ ಜಾಸ್ತಿ ಇದ್ದರೆ TDS ಅಪ್ಲೈ ಆಗಿರುತ್ತೆ ಸೊ ಇದನ್ನು ನಾವಿಲ್ಲಿ ಗ್ರಾಸ್ ಅಂತ ಅಸ್ಯೂಮ್ ಮಾಡ್ಕೋತಾ ಇದ್ದೀವಿ ಸೊ 20,000 ಗ್ರಾಸ್ ಆಗಿದೆ ಸೊ ಇಲ್ಲಿ 20,000 ಏನು ಅಮೌಂಟು ಕೊಟ್ಟಿದ್ದಾರೆ ಸೊ ಇಯರ್ ವಿ ಆರ್ ಗೋಯಿಂಗ್ ಟು ಕನ್ಸಿಡರ್ ಸೊ ಇದ್ರ ಮೇಲೆ ಏನು ಗ್ರಾಸ್ ಅಮೌಂಟ್ ಅಂತ ತೊಗೊಳ್ತಾ ಇದ್ದೀವಿ TDS ಆಲ್ರೆಡಿ ಆಗಿರುತ್ತೆ ಇದರ ಮೇಲೆ 20,000 ಆ್ಯಡ್ ಮಾಡಿದಾಗ 4,03,000 ಅಪ್ಲೈ ಆಗುತ್ತೆ ಸೊ ಇಲ್ಲಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಸೊ ಈ ವರ್ಷದಲ್ಲಿ ಕ್ಯಾಪಿಟಲ್ ಗೇನ್ ಇಲ್ಲ ಲಾಂಗ್ ಟರ್ಮ್ ಅದಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀವಿ ಎಷ್ಟಪ್ಪ ಅಂತ ಹೇಳಿದ್ರೆ 25,000 ಏನಿತ್ತು ಅದು ನನಗೆ ನೆಕ್ಸ್ಟ್ ಅಸೆಸ್ಮೆಂಟ್ ಇಯರ್ಗೆ ಕ್ಯಾರಿ ಫಾರ್ವರ್ಡ್ ಮಾಡ್ತಾ ಇದ್ದೀವಿ ಟೋಟಲ್ ಇನ್ಕಮ್ ಕಮ್ಸ್ ಟು 4,03,000 ಸೊ ಟೋಟಲ್ ಇನ್ಕಮ್ ಆಯಿತು ಈಗ ಟ್ಯಾಕ್ಸ್ ಲಯಬಿಲಿಟಿ ಮಾಡಬೇಕು